பிரியமான தேவச்சனமே பிரிய தேவச்சனரே வந்திருக்கின்ற உங்கள் அனைவரையும் கர்த்தர் இந்த வேளையில அபரிவிதமாய் ஆசீர்வதிப்பாராக வந்தந்த பிரத்தியொப்பரன்னோ இயேசு சுவாமி நிமன் ஆசீர்வசலி ஆக இந்த நாள் நமக்கு ஒரு விசேஷித்த நாள் இவத்து வந்து விசேஷவாத தின நம் ஆண்டவருடைய வார்த்தை இந்த வேளையில கேட்க இருக்கிறோம் தேவர வாக்கியவன்னோ நாவு கேளலிதேவே அதே சமயத்திலே அதே சமயத்தில் ஒரு அருமையான சகோதரியை பற்றி தான் இந்த நாளிலே நாம் தேவனுடைய வார்த்தையை கேட்கிறோம் ஒரு சுந்தரமாத சகோதரிய பகை ஈக நாம் சந்தேச கேளலிதேவி பாஸ்டர் மகச்சன சகோதரிய பத்தி பேசுறதுனால நீங்க தான் டிரான்ஸ்லேஷன் பண்ணணும் சகோதரிய பகை மாத்தாடுறதுல நீவே டிரான்ஸ்லேஷன் பாஷாந்தரம் ஆடுபேக்கு அந்த எழுது அதனால இந்த நாளிலே பார்க்கும்போது ஏற்கனவே ஒருவேளை இந்த வார்த்தைகளை நீங்கள் கேட்டிருக்கலாம் ಈ ಮುಂಚಿತವಾಗಿ ಈ ವಾಕ್ಯಗಳನ್ನು ಕೇಳಿರಬಹುದು ಆனால் இந்த நாளிலே நான் பேசுகிற ஆண்டவருடைய வார்த்தை நான் இவತ್ತು மாட்டநாடுவಂತ தேவர சந்தேஷம் அப்போஸ்தலர் நடிபடிகள் 16ஆம் அதிகாரத்திலே சொல்லப்பட்ட தேவனுடைய வார்த்தை அப்போஸ்தலர கிருத்தியಗಳು 16ನೇ அத்தியாயದಲ್ಲಿ ಹೇಳಲ್ಪಟ್ಟಿರುವಂತ வார்த்தை அப்போஸ்தலர் நடிபடிகள் 16ஆம் அதிகாரத்தில் அப்போஸ்தலர கிருத்தியಗಳು 16ನೇ அத்தியாயದಲ್ಲಿ தேவன் ஒரு அருமையான சகோதரியை ಒಂದು ಸುಂದರವಾದ ಸಹೋದರಿಯ ಬಗ್ಗೆ ಮನನ್ ತಿರುಂಬ ಸೈಗಿಂದ್ರ ಒಂದು ಅದ್ಭುತಮಾನ ಒಂದು ಸಾಕ್ಷಿ ಕಾರ್ಯ ಮನಸಾಂತರ ಪಡುವ ಒಂದು ಸಂದೇಶ ಒಂದು ಕಾರ್ಯ ಇಲ್ಲಿ ನಡೆಯುತ್ತದೆ ಒಂದು ಅರುಮಿಯಾನ ಸಹೋದರಿ ಒಂದು ಸುಂದರವಾದ ಸಹೋದರಿ ಆಂಡವರ ಏತ್ತುಕೊಂಡು ದೇವನನ್ನು ಸ್ವೀಕರಿಸಿ ಆಂಡವರಕ್ಕೆ ಒಂದು பெரிய ಸಾಕ್ಷಿಯಾಗಿ ನಿಲ್ಕರಾರಗಳ ದೇವರಿಗೆ ಒಂದು ದೊಡ್ಡ ಸಾಕ್ಷಿಯಾಗಿ ನಿಲ್ಲುವಂತ ಒಂದು ಅಂದ ಅರುಮಿಯಾನ ಸಹೋದರಿ ಕುರಿತು ಆ ಸುಂದರವಾದ ಸಹೋದರಿಯನ್ನು ಕುರಿತಾಗಿ ರೆಂಡೇ ರೆಂಡು ವಸನತಲೇ சொல்லப்படுகிறது ಎರಡು ವಾಕ್ಯಗಳಲ್ಲಿ ಅವರ ಬಗ್ಗೆ ಹೇಳಲ್ಪಟ್ಟಿದೆ ಎಲ್ಲ ಮನನ್ ತಿರುಂಬುದಲ್ ಈ ಮನಸಾಂತರ ಪಡುವುದು ರೆಂಡೇ ರೆಂಡು ವಸನತಲ್ சொல்லப்படுகிறது ಪ್ರಿಯಮ ಎರಡೇ ಎರಡು ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ ಅದು ನೀವು ಅಪೊಸ್ತಲರ 16ನೇ ಅಧಿಕಾರತಲೇ ಅಪೊಸ್ತಲರ ಕೃತ್ಯ 16ನೇ ಅಧ್ಯಾಯದಲ್ಲಿ 14 15 ವಸನಗಳು ಅವೈಗಳು 14ನೇ ವಾಕ್ಯ 15ನೇ ವಾಕ್ಯದಲ್ಲಿ ನಾವು ನೋಡಬಹುದು ಅಪ್ಪಳ್ದು ತಿಯತಿರಾ ಊರಾಲಂ ರತ್ತಾಮರಂ ಇರ್ಕ್ರವಲಂ ದೇವನೈ வணங்குகிறவளும் ஆகிய லீதியாள் என்னும் பேருள்ள ஒரு ஸ்திரீ கேட்டுக்கொண்டிருந்தார் பவுல் சொல்லியவைகளை கவனிக்கும்படி கர்த்தர் அவள் இருதயத்தை திறந்தருளினார் 5:15 அவளும் அவள் வீட்டாரும் ஞானஸ்நானம் பெற்ற பின்பு அவள் எங்களை நோக்கி நீங்கள் என்னை கர்த்தரிடத்தில் விசுவாசம் உள்ளவள் என்று எண்ணினால் என் வீட்டிலே வந்து தங்கி இருங்கள் என்று எங்களை வருந்தி கேட்டுக்கொண்டால் கரங்களை தட்டி ஒரு அலையிலே சொல்லும் பிரியமான தேவஜனமே பிரிய தேவஜனரே இது இரண்டே வாசனத்தில் இரண்டே வாக்கியத்தில் தாய்மார்கள் தாயந்தீரும் சகோதரமார்கள் சகோதரரும் என எத்தனை பேர் எஷ்டு ஜனரும் ஆண்டவருக்கு இருதயத்தை கொடுக்காமல் இன்னும் இருக்கிறீர்களே இன்னும் தேவரிகே இருதயவன்னு ஒப்பிசி கொடுதே இத்தீரல்ல நீங்க நன்றாய் கவனிங்களே செந்த கமனிசி இந்த தியத்திரா ஊராலாகிய லீடியா லீடியா ஈ லூத்தல் எம்ப ஒப்ப ஸ்திரீயோ ரட்சிக்கப்பட்ட விஷயத்தை ರಕ್ಷಣೆ ಹೊಂದಿದ ವಿಷಯವನ್ನು ಎರಡೇ ಎರಡು ವಸನತಲ್ சொல்லப்பட்டிருக்கிறது ಎರಡೇ ಎರಡು ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ ಎವಳ பெரிய ಚರಿತ್ರ ಸಂಬಂಧಂ ವಾಯಿಂದ ஒரு பெரிய ಕಾರ್ಯಂ ಇದು ಇದು ಒಂದು ಚರಿತ್ರೆಯ ಸಂಬಂಧವಾದ ದೊಡ್ಡ ಕಾರ್ಯವಾಗಿದೆ ಆனால் ಇದು ಕ್ರಾಂತಿನ ಸುರುಕಮಾಗ ಸೂಕ್ಷ್ಮವಾಗಿ ಎರಡೇ ಎರಡು ವಾಕ್ಯದಲ್ಲಿ சொல்லப்பட்டிருக்கிறது ಎರಡೇ ಎರಡು ವಾಕ್ಯದಲ್ಲಿ ಈ ಕಾರ್ಯಗಳು ಹೇಳಲ್ಪಟ್ಟಿದೆ ಚೆನ್ನ ಅಂತ ಹೇಳುವುದಾದರೆ ಅದು ಎವಳು ಅದ್ಭುತಮಾನ ಕಾರ್ಯ ಎಷ್ಟು ಅದ್ಭುತವಾದ ಕಾರ್ಯ ಎವಳು ಆಶ್ಚರ್ಯಮಾನ ಕಾರ್ಯ ಎಷ್ಟು ಆಶ್ಚರ್ಯವರ್ಧ ಕಾರ್ಯ ಸಹೋದರಿಯ ವಾಕ್ಯ ಕಾರ್ಯತಲೇ ಈ ಸಹೋದರಿಯರ ಜೀವನದ ಕಾರ್ಯದಲ್ಲಿ ನೋಡುವಾಗ ಅದು ಲೀಡಿಯಾ ಲಿದಿಯಾ லிடியா ஆங்கிலத்தில் லிடியா லூர்தல் எம்ப ஒப்ப ஸ்ரீ என்று தமிழில் லீதியால் என்று சொல்லப்படுகிறது லூர்தல் என்று நாம் நோடுத்தேவே லீதியாளுடைய வாழ்க்கையை குறித்து அவளுடைய அவர்களுடைய மனம் திரும்புதலை குறித்து மனசாந்தர பகே எழபேக்காதரே ஒரு எளிமையான முறையிலே சொல்லப்பட்டிருக்கிறது ஒன்று சூக்ஷ்மவாத ரீதியில் ஏழல்பட்டிதே அருமையான திருச்சபை சபையவரே நம்ம
ಎಲ್ಲರೂ ರಕ್ಷಿಕಪಟ್ಟು ಬಂದಿರ್ತೀವಿ ನಾವೆಲ್ಲರೂ ರಕ್ಷಣೆ ಹೊಂದಿ ಬಂದಿದ್ದೇವೆ ಅದಕ್ಕೆಲ್ಲ பெரிய ಕಾರ್ಯಗಳು ಕಥೆಗಳೆಲ್ಲ ಇರುತ್ತೆ ಅದಕ್ಕೆಲ್ಲ ದೊಡ್ಡ ದೊಡ್ಡ ಕಾರ್ಯಗಳಿದೆ ಆನಾಲ್ ಲೀದಿಯಾಳுடைய ವಾಕ್ಯಿನுடைய ಕಾರ್ಯತೆ பார்க்கும்போது ಲೂರ್ತಳ ವಾಕ್ಯದಲ್ಲಿ ಜೀವನದಲ್ಲಿ ನೋಡುವಾಗ ಅದು ಯಾವುದೋ ஒரு எலிமையான ஒரு சம்பவம் ಒಂದು ಸೂಕ್ಷ್ಮವಾಗಿ ಚಿಕ್ಕದಾಗಿ ಹೇಳಿರುವಂತ ಒಂದು ಎಲಿಮಿಯಾನ ಕಾರ್ಯ ಒಂದು ಸೂಕ್ಷ್ಮವಾದ ಒಂದು ಕಾರ್ಯ ಹಾಗೆ ಲೀಡಿಯಾ ಲೀಡಿಯಾ ಅವರುಗಳು ಲೂರ್ತಳ ಎಂಬ ಆಕೆಯು ರಕ್ಷಿಕಪಟ್ಟ ಇಡಂ ರಕ್ಷಣೆ ಹೊಂದಿದ ಸ್ಥಳ ಅದು ಪುರಜಾದಿ ಮಕ್ಕಳ ವಾಳ್ಗರ ಇಡಮಾಗಿದೆ ಅನ್ಯರು ಜೀವಿಸುವಂತ ಸ್ಥಳವಾಗಿದೆ ಪುರಜಾದಿ ಮಕ್ಕಳ ವಾಳ್ಗರ ಇಡಗಳಲ್ಲಿ ಅನ್ಯರು ಜೀವಿಸುವಂತ ಒಂದು ಸ್ಥಳದಲ್ಲಿ ಆನಲ್ಲ ಅಂದೆ இடத்திலே பார்க்கும்போது ஆ ஸ்தலದಲ್ಲಿ ನಾವು ನೋಡುವಾಗ அந்த பட்டணத்திலே பார்க்கும்போது ஆ பட்டணದಲ್ಲಿ ನೋಡುವಾಗ அங்கே ஒரு சில தாய்மார்கள் கூடி ಕೆಲವು தாயந்தியರು ಅಲ್ಲಿ கூடி அது அந்த பிலிப்பு பட்டணம் அது பிலிப்பு பட்டணம் பிலிப்பு பாந்தியா என்று எழுதுகிறேன் அங்க தாய்மார்கள் கூடி தாயந்தியர் எல்லாரும் ஒன்றாகி கூடி அவர்கள் ஒவ்வொரு நாளும் செய்யக்கூடிய ஜெபத்தை ಒಂದೊಂದು ದಿನವೂ ಅವರು ಕೂಡಿ ಮಾಡುವಂತ ಪ್ರಾರ್ಥನೆಗಳನ್ನು ಅಂದ ಆಟಿನ ಪಕ್ಕದಲ್ಲಿ ರಿವರ್ ಸೈಡ್ ಸಮುದ್ರದ ತೀರದಲ್ಲಿ ಕೂಡಿ ಅವರು ಜಪಿತ್ತು ಕೊಂಡಿರುವಂತ ಕಾರ್ಯ ಎಲ್ಲರೂ ಕೂಡಿ ಪ್ರಾರ್ಥನೆ ಮಾಡುವಂತ ಒಂದು ಕಾರ್ಯವಾಗಿದೆ ಅದು ರೆಗ್ಯುಲರ್ ಆಗಿ ಜಪಂ ಪಣ್ಣಿಕೊಂಡಿರುವಂತ ಪ್ರತಿದಿನ ಅವರು ಪ್ರಾರ್ಥನೆ ಮಾಡುವಂತವರಾಗಿದ್ದರು ಅಂದೆಡತೆ ತಾನ್ ಪೌಲ್ ಒಂದು ದೇವರ ವಾಕ್ಯ ಚೆನ್ನಪರ ಆ ಸ್ಥಳದಲ್ಲಿ ಪೌಲನು ಬಂದು ದೇವರ ವಾಕ್ಯವನ್ನು ಹೇಳುವಾಗ அந்த வார்த்தை லீதியால் கேட்டுக்கொண்டிருந்தார்கள் ஆ வாக்கியವನ್ನು பவுல் ஏಳಿದಂತ வாக்கியವನ್ನು லூர்தளு கேளுತ್ತಾ ಇದ್ದಳು கர்த்தர் அவள் இதயத்தை திறந்தார் என்று இருக்கிறது தேவரு அவள் இதயವನ್ನು தெரிதுரு என்று வாக்கிய ஏಳುತ್ತದೆ பிரியமானவர்களே நான் முன்னரையாக எல்லாவற்றையும் சொல்லிவிட்டு நான் முன்சிதமாக எல்லா காரியಗಳನ್ನು ஏಳಿ பிறகு ஒவ்வொரு குறிப்பாக நாம் உள்ளே நுழைய இருக்கிறோம் ಒಂದೊಂದು ಕಾರ್ಯಕ್ಕೆ ಒಳಗಡೆ ನುಗ್ಗಲಿದ್ದೇವೆ பவுல் ಪ್ರಸಂಗ பண்ண உடனே பவுலನು ಪ್ರಸಂಗ ಮಾಡಿದ ನಂತರ லீதியாளுடைய இதயத்தை திறந்த உடனே லூர்தள இதயವನ್ನು தெகிதித ನಂತರ அவர்கள் ஆண்டவரை ஏற்றுக்கொள்ளுகிற காரியத்தை இங்கே பார்க்கிறோம் தேவரನ್ನು ಸ್ವೀಕರಿಸುವಂತ ಕಾರ್ಯಗಳನ್ನು ಇಲ್ಲಿ ನಾವು ನೋಡುತ್ತೇವೆ அப்போஸ்தலர்களின் 16 ஆம் அதிகாரம் ஒரு விசேஷித்த ஒரு அதிகாரம் அது அப்போஸ்தலர கிருத்தியಗಳು 16ನೇ அத்தியாய விசேஷವಾದ ಒಂದು அத்தியாயವಾಗಿದೆ முதல்ல இங்கே லீடியால் ஆண்டவரை ஏற்றுக்கொள்ளுகிற விஷயத்தை நாம் பார்க்கும்போது முதலு லூர்தளு தேவரன்னு ஸ்வீகரிசுவந்த விஷயவன் நோடுவாக அது ஒரு எளிமையான முறையில் அமைந்திருக்கிறது அது ஒரு சூக்ஷ்மவாத படரீதியில்லி அது அடக்கவாகிது அதே நேரத்தில் லீடியால் ஆண்டவரை ஏற்றுக்கொண்ட விஷயம் கூட தேவரன்னு லூர்தளு ஸ்வீகரிசிதந்த விஷயದಲ್ಲಿ கூட அது ஒரு அமைதியான முறையில் சைலண்ட் வே சைலண்ட் வே ஒரு தாழ்மையிந்த அவளு இதழ் பார்க்கலிங்க எந்த விதமான ஆர்ப்பாட்டம் இல்லை இல்லை ஆர்ப்பட்டிசுவந்த காரிய யாவது இல்ல எந்த விதமான எமோஷன் உணர்ச்சி காட்டப்படவில்லை யாவ கிரகிக்சவலு படலில்ல அல்லி இங்கே அமைதி நிலைநாட்டப்பட்டது பிரியமா ಒಂದು ಶಾಂತವಾಗಿ ಇರುವಂತ ಒಂದು ಸ್ಥಳವಾಗಿತ್ತು ಹಲ್ಲೆಲೂಯಾ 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 ಆಗ ಪರಿಮಾಣ ದೇವಜನರೇ ಪ್ರಿಯ ದೇವಜನರೇ ಇನ್ನ ಉಲಗತಲೇ ಎತ್ತನೆ பேர் ಎತ್ತನೆ ವಿಧಮಾನಂ ಮರೆಯಲೇ ರಕ್ಷಿಕಪಟ್ಟಿರುತ್ತಾರೆ ಎಷ್ಟು ರೀತಿಯಲ್ಲಿ ಅನೇಕರು ರಕ್ಷಣೆ ಪಡುತ್ತಾರೆ ಇಂಗೆ ನೀವು ಅದೇ 16 ಆಂ ಅಧಿಕಾರದಲ್ಲಿ ನೀವು ಬರುವಬಹುದು 16ನೇ ಅಧ್ಯಾಯದಲ್ಲಿ ಬರುವಾಗ ಪೌಲನ್ ಶೀಲನು ದೇವರುಡೆ ವಾಕ್ಯ ಪ್ರಸಂಗಿತದಿನಾಲೆ ಪೌಲನು ಶೀಲನು ದೇವರ ಪ್ರಸಂಗವನ್ನು ಮಾಡಿದರಿಂದ ಅವರನ್ನು ಜೈಲಿನಲ್ಲಿ ಕೊಟ್ಟರು ಅವರನ್ನು ಸೆರೆಮನೆಯಲ್ಲಿ ಹಾಕಿದರು ಜೈಲಿನಲ್ಲಿ ಬಂದಿ ಮೊದಲಾಂ ಕದವು 2 3 ಕದವುಗಳು ಎಲ್ಲ ನೆರೆಯ ಕದವುಗಳು ಇರುತ್ತವೆ ಆ ಸೆರೆಮನೆಯಲ್ಲಿ 1 2 3 4 ಬಾಗಿಲುಗಳು ಇರುತ್ತದೆ ಅನಂತ ಜೈಲಿನಲ್ಲಿ ಪೌಲನು ಶೀಲನು ಇರುವಂತೆ ಆ ಸೆರೆಮನೆಯಲ್ಲಿ ಪೌಲನು ಶೀಲನು ಇರುವಾಗ ಅವರು ಕತ್ತರೆಯ ಮಹಿಮೆಪಡಿಸಿ ಪಾಟ ಪಾಡುತ್ತಿದ್ದರು ದೇವರನ್ನು ಮಹಿಮೆಪಡಿಸಿ ಆಡುತ್ತಾ ಇದ್ದರು ಜೈಲಿನಿಂದ ಅವರು ಪಾಡಲ್ ಪಾಡುತ್ತಿದ್ದರು ಸೆರೆಮನೆಯಲ್ಲಿ ಇದ್ದುಕೊಂಡು ಹಾಡುಗಳಿಂದ ದೇವರನ್ನು ನಮ್ಮ ಮಹಿಮೆಪಡಿಸುತ್ತಿದ್ದರು ಬಹಳ ಪ್ರಿಯ ಸಂಭವವಾಗಿದೆ ಇದು ಒಂದು ದೊಡ್ಡ ಘಟನೆಯಾಗಿತ್ತು ಅಂದ ಪಾಟಿ ಸತ್ತತೆ ಕೇಟು ತುದಿಯಿನ ಸತ್ತತೆ ಕೇಟು ಅಂದ ಜೈಲ್ ಕದಂಗಳನ್ನು ತಂದರು ಹಾಡುಗಳ ಶಬ್ದವನ್ನು ಸ್ತುತಿಯ ಶಬ್ದವನ್ನು ಕೇಳಿ ಎಲ್ಲ ಕೋಣೆಗಳ ಬಾಗಿಲುಗಳನ್ನು ತೆಗೆಯಲ್ಪಟ್ಟಿತು ಕಾವಲ್ ಕಾಕರ ಕಾವಲಾಲಿಯಂ ಪಾಕರಂತ ಅಲ್ಲಿ ಕಾಯುತ್ತಿರುವಂತ ಕಾವಲುಗಾರನ್ನು ಕೂಡ ನೋಡುತ್ತಾನೆ ಒಂದು ಸೌಂಡ್ ಬಂತು ಒಂದು ಶಬ್ದ ಬರುತ್ತದೆ ಅವರಿಗೆ ಭೂಮಿ ಅದಿಚ್ಛೆ ಬರುತ್ತೆ
ಭೂಕಂಪವಾಗುವಂತ ಒಂದು ಶಬ್ದ ಬರುತ್ತದೆ ನೀವು ವಾಸಿತಾಲ ನಿಮಗೆ ತಿಳಿಯೋ ಇಲ್ಲಿ ನೀವು ಓದುವುದಾದರೆ ಅದೆಲ್ಲ ನಾನು ಇಪ್ಪದು ಅಧಿಕಮಾಯಿ ವಾಸಿಕವಿಲ್ಲ ವಾಸಿಕವಿಲ್ಲ ಅದನ್ನ ನಾನು ಓದಲಿಲ್ಲ ಸಮಯವಿಲ್ಲ ಸಮಯವಿಲ್ಲ ಅದನಲ್ಲ ಅಂಗೆ ಅಂದ ಸಿರಚಾಲೈ ಕಾಕರ ಕಾವಲಾಲ ಸೆರೆಮನಿಯಲ್ಲೂ ಕಾವಲು ಮಾಡುವಂತ ಆ ಕಾವಲುಗಾರನು ಭೂಮಿ ಸತ್ತತೆ ಅದಿಚಿ ಕೇಟು ಆ ಮಹಾಭೂಕಂಪವನ್ನು ನೋಡಿ ಅಂದ ಕದಂಗಳ ತರಂದಕ್ಕದನಲ ಬಾಗಿಲುಗಳೆಲ್ಲ ತೆರೆದಿರುವುದನ್ನು ನೋಡಿ ಅಂದ ಜೈಲ್ಲ ಕರುಂಗೋ ಅಂದ ಅವರು ಬೆಳಿಯೇರಿ ಬಿಟ್ಟಿರಪಾರ್ಗಳು ಎಂದು ಪಾರ್ಕರಾ ಅವರು ಸೆರೆಮನಿಯಲ್ಲಿ ಇರುವವರು ತಪ್ಪಿಸಿಕೊಂಡು ಹೋಗಿರಬಹುದು ಎಂದು ನೋಡುತ್ತಾರೆ ಅವರು ಪೋಲ ಅಂಗೇತಾವ ಕಣ್ಣಕರಾಗಿ ಅವರು ತಪ್ಪಿಸಿಕೊಂಡು ಹೋಗಲಿಲ್ಲ ಅಲ್ಲೇ ಕುಳಿತುಕೊಂಡಿದ್ದರು ನಾವು ಒಂದು ಪೋಲ ನಾಂಗಿಂಗತಾಕರಾಮ ನಾವು ಇಲ್ಲೇ ಇದ್ದೀವಿ ಎಂದು ಹೇಳಿದರು ಉಡನೇ ಅವನಿಗೆ ನಾನು ಸುರಂತ ಇಲ್ಲ ಅವರಿಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ ಏನ್ಮಾರೆ ನಾವು ರಕ್ಷಿಕಪಡ ಏನು ಸೇಯಬೇಕು ಅಂತ ಕೇಳಿದಾಗ ನಾನು ರಕ್ಷಣೆ ಪಡೆಯುವುದಕ್ಕೆ ಏನು ಮಾಡಬೇಕು ಎಂದು ಕಾವಲುಗಾರನು ಹೇಳಿದರು ಜೈಲರ್ ಅವನು ರಕ್ಷಿಕಪಡ್ರಾ ಪಾತ್ರ ಆ ಕಾವಲುಗಾರನು ಅಲ್ಲಿ ರಕ್ಷಣೆ ಪಡೆಯುತ್ತಾನೆ ಪೌಲ್ ಹೇಳುತ್ತಾರೆ ಪೌಲ್ ಹೇಳುತ್ತಾರೆ ಕರ್ತನಾಗಿ ಯೇಸು ಕ್ರಿಸ್ತವೇ ನೀ ವಿಶ್ವಾಸಿ ಆಪೋದು ನೀಯು ಒಂದು ವಿಟಾರೋ ರಕ್ಷಿಕಪಡುವಿರಗಳು ಅಬ್ಬೇಂದ್ರಾರೆ ಕರ್ತನನ್ನು ನೀನು ನಂಬು ನೀನು ನಿನ್ನ ಮನೆಯವರು ರಕ್ಷಣೆ ಹೊಂದುವಿರಿ ಅಂತ ಮನಂದಿರುವುದಲ್ಲ ಪಾರಂಗಿ ಎಪಡಿಗಿದು ಈ ಮನಸಾಂತರ ನೋಡಿ ಯಾವ ರೀತಿ ಇದೆ ಅಂದ ಜೈಲರುಡಿಯ ಕಾವಲ್ಕಾರನುಡಿಯ ಮನಂದಿರುವುದಲ್ಲ ಆ ಕಾವಲುಗಾರನ ಮನಸಾಂತರ ಯಾವ ರೀತಿ ಇದೆ ಓರ ಅದಿಚ್ಚಿಕುಲ್ಲಾನ ಸಂಭವೋ ಒಂದು ದೃಢವಾದ ಒಂದು ಘಟನೆ ಏದೋ ಒಂದು ಸೌಂಡ್ ಒಂದು ಶಬ್ದ ಭೂಮಿ ಅದಿಚ್ಚಿ ಭೂಕಂಪವಾಯಿತು ಇದೆಲ್ಲ ಆಯಿತು ಪರಿಗೆ ಇದೆಲ್ಲ ಆದ ನಡೆದ ಮೇಲೆ ಅವರು ಹೃದಯತೆ ಕೊಡ್ಕರಾ ಆಗ ಹೃದಯವನ್ನು ಆತನು ಕೊಟ್ಟನು ಅಧಿಕಾರದಲ್ಲಿ ಈ ಸಂಭವಗಳೆಲ್ಲ ಬರುತ್ತೆ ಒಂದೇ ಅಧ್ಯಾಯದಲ್ಲಿ ಈ ಘಟನೆಗಳೆಲ್ಲ ಬರುತ್ತೆ ಅವರು ಅಪ್ಡಿ ರಕ್ಷಿಕಪಡ್ತಾರೆ ಆ ರೀತಿ ಆತನು ರಕ್ಷಣೆ ಕೊಡುತ್ತಾನೆ ಲೂರ್ದಳ ವಾಳ್ಕೈಲ ಪಾಕಂಬೋದು ಲೂರ್ದಳ ವಿಷಯದಲ್ಲಿ ನೋಡುವಾಗ ಅವರಿಗೆ ಎವ್ಲೋ ಎಲಿಮೆ ಅದು ಎಷ್ಟು ಒಂದು ಬಡ ಸ್ಥಿತಿ ಎವ್ಲೋ ಅಮೇದಿಯಾನ ಮುರೈಲ ಒಂದು ತಾಳ್ಮೆಯ ರೀತಿಯಲ್ಲಿ ಇದ್ಯಾಲ ಆಂಡವರಿಗೆ ತನ್ನ ಹೃದಯತೆ ಒಪ್ಪ ಕೊಡುತ್ತಾರೆ ಲೂರ್ದಳು ತನ್ನ ಹೃದಯವನ್ನು ದೇವರಿಗೆ ಒಪ್ಪಿಸಿ ಕೊಟ್ಟರು ಆಗ ರಕ್ಷಿಪಿನ ವಿಷಯದಲ್ಲಿ ರಕ್ಷಣೆಯ ವಿಷಯದಲ್ಲಿ ಯಾರು ಯಾರು ಆಂಡವರೇ ಇನ್ನು ಹೃದಯತಲ ಏತ್ತಕಲಿಯೋ ದೇವರನ್ನು ಇನ್ನು ಯಾರೆಲ್ಲ ಸ್ವೀಕರಿಸಲಿಲ್ಲವೋ ಅವರೋಡಿ ರಕ್ತತಲ ಕಳುವಪಡಲಿಯೋ ಯೇಸುಕ್ರಿಸ್ತುವಿನ ರಕ್ತದಲ್ಲಿ ತೊಳೆಯಲ್ಪಡಲಿಲ್ಲವೋ ಇನ್ನು ಪಾಪತೆ ಅರಿಕೆ ಸೈಯಾಮಲ್ ಇನ್ನು ಪಾಪಗಳನ್ನು ಅರಿಕೆ ಮಾಡದೆ ಆಂಡವರ ಏತ್ತಕಾಮ ದೇವರನ್ನು ಇನ್ನು ಸ್ವೀಕರಿಸದೆ ಇರುಕರುಗಳ ನಲ್ಲ ಗವನಿಗ ಚಂದಾಗಿ ಗಮನಿಸಿ ಆಂಡವರ ಏತ್ತಕರ ವಿಷಯತಲ ದೇವರನ್ನು ಸ್ವೀಕರಿಸುವಂತ ವಿಷಯದಲ್ಲಿ ரொம்ப மாசங்கள்லாம் எட்டுட்ட பிறகுதான் ஆண்டவர் கிட்ட வரவேன்றதெல்லாம் இல்லவே இல்லை ரொம்ப திங்களாத மேலே வருத்தேனே அந்த அல்ல அதுக்கு ஒரு நிமிஷம் போதும் ஒன்று நிமிஷம் சாக்கு அது என்னன்றதெல்லாம் நீங்க பின்னால பார்க்க போறீங்க அது ஏனந்த இந்த நோடுத்தீரா அதனால அநேகர் வந்துட்டு அநேகரு வந்து ஒரு கிரேட் எமோஷன்ல ஒரு இப்படி சில காரியம் அப்படி அப்படி எல்லாம் ஆயிட்ட பிறகு ஒன்று தொட்ட உஸ்தகத்தில் அதை பார்த்தும் மனந்திருக்கிறாங்க அதன் நோடி மனசாந்தர படுபவர் இருந்தாரு சிலர் அதெல்லாம் இல்லாம அதெல்லாம் இல்லதே அமைதியான முறையில சாந்தமாகி அடக்கமான முறையில தாழ்மையின் கிழவரும் ஆண்டவருக்கு இதயத்தை கொடுத்து தேவருக்கு இதயவன்னு கொட்டு ஆண்டவரை ஏற்றுகிற கர்த்தருடைய பிள்ளைகள் கொடுக்கிறாங்க தேவரன்னு நம்புவந்த தேவர மக்களும் கூட இருந்தாரு ரத்தாம்பரம் விற்கிறவளும் தேவனை வணங்குகிறவளுமான லீதியா இல்லி லூர்தள பகை எழுத்தர் தூபவர்ண வஸ்துகளன்னு மாறுவவளு ಎಂಬ ಊರಿನವಳು ದೇವಭಕ್ತಳು ಆಗಿದ್ದಳು ಲೀದಿಯಾಳುಡಿಯ ವಾಳ್ಕೈಲೆ ನಾವು ಪಾರ್ಕಂಬೋದು ಲೂರ್ದಳ ಜೀವನದಲ್ಲಿ ನೋಡುವಾಗ ಲೀದಿಯಾಳುಡಿಯ ಮನನ್ ತಿರುಂಬುದಲ್ಲಿ ನಾವು ಪಾರ್ಕಂಬೋದು ಆಕೆಯ ಮನಸ್ಸಂತರ ಬಗ್ಗೆ ನೋಡುವಾಗ ಲೀದಿಯಾ ವಾಂದ ಇಡಂ ಒಂದು ಮೇರ್ಕತ್ಯ ನಾಡು ಅದು ಅದು ಒಂದು ದೊಡ್ಡ ಸೀಮೆಯಾಗಿತ್ತು ಅದೇ ಪತ್ರಿ ತಾನ ನಿಮಗೆ 16ಆಂ ಅಧಿಕಾರ 9ಆವದು ವಸನದಲ್ಲಿ ಪೌಲ್ ಒಂದು ದರ್ಶನಂ ಕಾಣ್ಕಂತಾರ ಇಲ್ಲಿ ಪೌಲನ ಒಂದು ದರ್ಶನವನ್ನು 9ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ ಆ ದರ್ಶನಂ ಏನೆಂದರೆ ಆ ದರ್ಶನ ಏನೆಂದರೆ ಅಂಗೆ ರಾತ್ರಿಲೇ ಪೌಲಕ್ಕೆ ಒಂದು ದರ್ಶನ ಉണ്ടായിತು ಅದು ಏನೆಂದರೆ ಮಕೆದೋನಿಯಾ ದೇಶತ್ತಾನ್ ಒಬ್ಬನು ಬಂದು ನಿಂತು ನೀ ಮಕೆದೋನಿಯಾಕ್ಕೆ ಬಂದು ಎಂಗಳಕ್ಕೆ ಉದವಿ ಸೇಯ ಬೇಕೆಂದು
தன்னை வேண்டிக்கொண்டாய் இருந்தது கரங்களை தட்டி ஒரு அலைச்சவர் ஆக பவுலுடைய மிஷனரி பிரயாணத்திலே ಪೌಲನ ಒಂದು ಪ್ರಯಾಣದಲ್ಲಿ ಆಂಡವರ ಅವರು ಏತ್ತುಕೊಂಡ ಪ್ರಗೆ ದೇವರನ್ನು ಅವರು ಸ್ವೀಕರಿಸಿದರು ಪಲ ಊರುಗಳಿಗೆ ಚೆಂದ ದೇವನுடைய ವಾಕ್ಯ ಅವರು ಅರಿವಿಕರು ಅನೇಕ ಊರುಗಳಿಗೆ ಹೋಗಿ ದೇವರ ಸಂದೇಶವನ್ನು ಅಲ್ಲಿ ಸಾರಿದರು ಅದಕ್ಕೆ ಪೌಲಿನ ಮಿಷನರಿ ಪ್ರಯಾಣಂ ಎಂದು ಪರಲದು ಪೌಲನ ಮಿಷನರಿ ಪ್ರಯಾಣ ಎಂದು ಹೆಸರಾಗಿದೆ ಪೌಲ್ ಮೊದಲ ಮಿಷನರಿ ಪ್ರಯಾಣದಲ್ಲಿ ಅನೇಕ ಊರುಗಳಿಗೆ போய் ಆಂಡವರுடைய ವಾಕ್ಯ ಅರಿವಿಕರು ಪೌಲನು ಅನೇಕ ಮಿಷನರಿಯ ಸೇವೆಯಲ್ಲಿ ಅನೇಕ ಊರುಗಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದ್ದಾರೆ ಪೌಲ್ ಇಪೋದು ಎರಡನೇ ಮಿಷನರಿ ಪ್ರಯಾಣமாகೆ சில ஊர்களுக்கு போவதற்கு திட்டம் போட்டிருக்கிறார் ಪೌಲನು ಎರಡನೇ ಮಿಷನರಿಯಾಗಿ ಹೋಗುವುದಕ್ಕೆ ಅಲ್ಲಿ ಕಾರ್ಯವಹಿಸಿದ್ದಾರೆ திட்டம் போடும்போது ಕಾರ್ಯವಹಿಸುವಾಗ ಆವಿಯಾನವರು ಡೈರೆಕ್ಷನ್ ಕೊಡುತ್ತಾರೆ ಪವಿತ್ರಾತ್ಮನು ಅಲ್ಲಿ ದಾರಿ ನಡೆಸುತ್ತಾರೆ ಸನವಲೇಲ ಆವಿಯಾನವ ಪವಿತ್ರಾತ್ಮನು ನೀ ಅಂದ ಊರಿಗೆ ಹೋಗಬೇಡಂ ಅಂತಿನ್ವಾರೆ ಆ ಊರಿಗೆ ಹೋಗಬೇಡ ನಲ್ಲಾಯ ಗಮನಿಸಿ ಚಂದ ಗಮನಿಸಿ ಆವಿಯಾನವ ಸಿಲವಲೇಲ ನೀ ಅಂಗ ಹೋಗಬೇಡ ಅಂತಿನ್ವಾರೆ ಪವಿತ್ರಾತ್ಮನು ಅಲ್ಲಿ ಹೋಗಬೇಡ ಅದೇ ವಲೇಲ ಆವಿಯಾನ ಸಿಲವಲೇಲ ನೀ ಅಂದ ಊರಿಗೆ ಹೋಗಬೇಡಂ ಪವಿತ್ರಾತ್ಮನು ಆ ಊರಿಗೆ ಹೋಗು ಎಂದು ತಿಳಿಸುತ್ತಾರೆ ಆವಿಯಾನವರು ಏ ಮೊದಲು ಕೊಡುಪ ಪವಿತ್ರಾತ್ಮನು ನಮ್ಮನ್ನು ಗ್ರಹಿಸಲು ಮಾಡುತ್ತಾರೆ ಸಿಲವಲೇಲ ಏವದಲ್ ಕೊಡುಪಾರ್ ಗ್ರಹಿಸಲು ಮಾಡುತ್ತಾರೆ ಸಿಲವಲೇಲ ದರ್ಶನಗಳಿಲೆ ಪೇಸುವಾರ್ ಪವಿತ್ರಾತ್ಮನು ದರ್ಶನದ ಮುಖಾಂತರ ನಮ್ಮ ಸಂಗಡ ಮಾತನಾಡುತ್ತಾರೆ ಹಲ್ಲೆಲೂಯಾ ಅಪ್ರಿಯಾಗ ಪೌಲ್ ದರ್ಶನ ಕಾಣುವೋದು ಪೌಲನು ದರ್ಶನ ಕಾಣುವಾಗ ಮಕೆದೋನಿಯ ನಾಡು ಅದು ಮಾಸಿಡೋನಿಯ ಅನ್ನುವಾಗ ಮಕೆದೋನಿಯ ಮಕೆದೋನಿಯ ಎನ್ನುವ ಒಂದು ದೇಶದಲ್ಲಿ ಐರೋಪಾ ಖಂಡದಲ್ಲಿ ಇರುತ್ತದೆ ಐರೋಪಾ ಸೀಮೆಯಲ್ಲಿದೆ ಅದು ಐರೋಪಾ ಖಂಡದಲ್ಲಿ ಇರುವವರು ಅವನು ಹೇಳುತ್ತಾನೆ ಐರೋಪಾ ಸೀಮದಲ್ಲಿ ಇರುವವನು ಹೇಳುತ್ತಾನೆ ಎಂಗಲಕ್ಕೆ ಒಂದು ಉದವಿ ಚೇಯಂ ನಮಗೆ ಬಂದು ಸಹಾಯ ಮಾಡು ಎಂಗಲಕ್ಕೆ ಒಂದು ಉದವಿ ಚೇಯಂ ಅಂತ ನಮಗೆ ಬಂದು ಸಹಾಯ ಮಾಡು ಎಂದರೆ ಎಂಗಲಕ್ಕೆ ಒಂದು ಸುವಿಶೇಷತೆ ಚೆಲ್ಲುಂ ಎಂದು ಹೇಳುತ್ತಾನೆ ನಮಗೆ ಬಂದು ಸುವಾರ್ತೆಯನ್ನು ಹೇಳು ಎಂದು ಅರ್ಥ ಅಪ್ರಿಯಾಗತ್ತಾನ್ ಪೌಲ್ ಮಕೆದೋನಿಯ ನಾಟಕ್ಕೆ ಹೋಗನ ಆ ರೀತಿಯಾಗಿ ಪೌಲನು ಮಕೆದೋನಿಯ ದೇಶಕ್ಕೆ ಹೋಗನು ಅದ ಮಾಸಿಡೋನಿಯ ನಾಟಕ್ಕೆ ಹೋಗನು ಆ ಮಕೆದೋನಿಯ ದೇಶಕ್ಕೆ ಹೋಗುವಾಗ ಅದು ಐರೋಪಾ ಖಂಡದಲ್ಲಿ ಇರುತ್ತದೆ ಅದು ಐರೋಪಾ ಸೀಮೆಯಲ್ಲಿತ್ತು ಅದು ಐರೋಪಾ ಖಂಡದಲ್ಲಿ ಇರುತ್ತದೆ ಐರೋಪಾ ಸೀಮೆಯಲ್ಲಿತ್ತು ನಾವು ಎಂದ ಖಂಡದಲ್ಲಿ ಇರುತ್ತೆ ನಾವು ಯಾವ ಸೀಮೆಯಲ್ಲಿದ್ದೇವೆ ಸೈಮನ್ ಕತ್ತರು ಆಸೆ ನಮ್ಮ ಆಸೆಯ ಖಂಡದಲ್ಲಿ ನಾವು ಏಷ್ಯಾ ಸೀಮೆಯಲ್ಲಿದ್ದೇವೆ ಹಲ್ಲೆಲೂಯಾ ನಾವು ಜೀವಿಸುವಂತದ್ದು ಏಷ್ಯಾ ಸೀಮೆ ಎಂದು ಹೇಳುತ್ತೇವೆ ತಿಳಿದುಕೊಳ್ಳಬೇಕು ಇದೆಲ್ಲ ಸಂದೇಶದಲ್ಲಿ ತಿಳಿದುಕೊಳ್ಳಬೇಕು ನಾವು ಅಂದ್ರೆ ಕಿಳಕತ್ತಿಯ ನಾಡುಗಳಲ್ಲಿ ವಾಸಿಸುತ್ತೇವೆ ನಾವು ಕೆಳಗೆ ಇರುವಂತ ದೇಶಗಳಲ್ಲಿ ನಾವು ಜೀವಿಸುತ್ತೇವೆ ಮೇಲೆ ಇರುವಂತ ಸೀಮೆಗಳಲ್ಲಿ ಅದಕ್ಕೆ ವೆಸ್ಟರ್ನ್ ಕಂಟ್ರೀಸ್ ಅಂತ ಹೇಳುವಾಂಗ ವೆಸ್ಟರ್ನ್ ಕಂಟ್ರಿ ಸೀಮೆ ಅಂತ ಹೇಳುತ್ತಾರೆ ಓ ಅಂದ್ರೆ ವೆಸ್ಟರ್ನ್ ಕಂಟ್ರೀಸ್ ಅಂತ ಚೆನ್ನಾಗ ಅದೆ ಇಂಗ್ಲಿಷ್ ಪೀಪಲ್ ಎಲ್ಲಾ ವಾಳಿರ ಇಡಂಗಲ ಆಂಗ್ಲ ಭಾಷೆಯಲ್ಲಿ ಇರುವವಂತರು ಹೊರದೇಶದಲ್ಲಿ ಇರುವವರು ಅಂತಲ್ಲ ಅಲ್ಲಿ ಜೀವಿಸುತ್ತಾರೆ ಮೇಲ್ಕತ್ತೆ ನಾಡಲ್ಲಿದ ಅಲ್ಲಿ ಹೊರದೇಶದಲ್ಲಿ ಮಾಸಿಡೋನಿಯಾ ಅಂತ ಮಕೆದೋನಿಯಾದಲ್ಲಿ ಐರೋಪಾ ಐರೋಪಾ ಕಂಡ ಮಾಸಿಡೋನಿಯಾ ಅಂತ ಐರೋಪ್ಯ ಸೀಮೆಯಲ್ಲಿ ಅಂಗೆ ಒಂದು ಫಿಲಿಪ್ಪು ಎಂದ ಒಂದು ಪಟ್ಟಣ ಫಿಲಿಪ್ ಎಂಬುವ ಒಂದು ಪಟ್ಟಣವಿದೆ ಅಂದ ಫಿಲಿಪ್ ಪಟ್ಟಣದಲ್ಲ ಆ ಫಿಲಿಪ್ ಪಟ್ಟಣದಲ್ಲಿ ತಿಯತಿರಾ ಎಂಬ ಒಂದು ಇಡ ತಿಯತಿರಾ ಎಂಬುವ ಒಂದು ಸ್ಥಳವಿದೆ ನಲ್ಲ ಗವನಿಂಗ ಚಂದ ಗಮನಿಸಿ ಈಗ ಕೂಡ ಉಂಗಲ ಕೇಟಾಕ ನಿಮ್ಮನ್ನ ಕೇಳುವುದಾದರೆ ಹೇಗೆ ಕರೆನಕ ನಾನು ಬೆಂಗಳೂರಲ್ಲಿ ಕರೆನೆ ನಿಮಗೆ ನಾವು ಬೆಂಗಳೂರು ಪಟ್ಟಣದಲ್ಲಿ ಇದ್ದೇವೆ ಆಮೆನ್ ಹಲ್ಲೆಲೂಯಾ ಹಲ್ಲೆಲೂಯಾ ಬೆಂಗಳೂರು ಎನ್ನ ಸ್ಟೇಟ್ ಅನ್ನಕ ಕರ್ನಾಟಕ ಸ್ಟೇಟ್ ಯಾವ ಸ್ಟೇಟ್ ಅಲ್ಲಿ ಇದ್ದೀರಾ ಅಂದ್ರೆ ಕರ್ನಾಟಕ ಸ್ಟೇಟ್ ಅಲ್ಲಿ ಬೆಂಗಳೂರಲ್ಲಿ ಹೇಗೆ ಕರೆಂಗೇನ್ ಕೇಟಾಕ ಬೆಂಗಳೂರಲ್ಲಿ ಎಲ್ಲಿ ಇದ್ದೀರಾ ನೀವು ಹೇಗೆ ಕರೆಂಗಿಲ್ಲ ಅಂದ್ರೆ ಊರು ಚೆಲ್ವಿ ನೀವು ಯಾವ ಸ್ಥಳದಲ್ಲಿ ಇದ್ದೀರೋ ಆ ಸ್ಥಳವನ್ನು ಅದು ಪೋಲ ತಾನ ಐರೋಪಾ ಖಂಡದಲ್ಲಿ ಇಲ್ಲಿ ಐರೋಪಾ ಸೀಮೆಯಲ್ಲಿ ಮಾಸಿಡೋನಿಯಾವಲೇ ಮಕೆದೋನಿಯಾದಲ್ಲಿ ಫಿಲಿಪ್ ಪಟ್ಟಣದಲ್ಲಿ ಫಿಲಿಪ್ ಪಟ್ಟಣದಲ್ಲಿ ತಿಯತಿರಾ ಎಂಬ ಊರಲ್ಲಿ ತಿಯತಿರಾ ಎನ್ನುವ ಸ್ಥಳದಲ್ಲಿ ಇರಿಂದ ಲಿಡಿಯಾ ಕರೆಂಗಳೆ ತಟ್ಟಿವರಲ್ಲಿ ಲೂರ್ದಳು ಎಂದು ನೋಡುತ್ತೇವೆ ಲಿಡಿಯಾಳுடைய வாழ்க்கையில நான் பார்க்கும்போது ಲೂತಳ ಜೀವನದಲ್ಲಿ ನೋಡುವಾಗ ಅವಳು ಯಾರು ಎಂದು சொன்ன ಅವಳು ಯಾರು ಎಂದರೆ ಓ ಒಂದು ಎಳಿಮೆಯான ஒரு பெண்மணி ಒಂದು ತಾಳ್ಮೆಯುಳ್ಳ ಒಂದು சகோதரி ಆಗಿದ್ದಳು ಮಿಗವಂ ಪ್ರಬಲமான ஒரு ಆಟಕಲಲ್ಲ ಒಂದು ಪ್ರಬಲವಾದ ಒಂದು ಸ್ತ್ರೀ ಅಲ್ಲ ಅವಳು ಅರೆ ಪರಣಿಗೆ ಎತ್ತಿದಿನಕ ரொம்ப ಪ್ರಬಲமானವರು ತುಂಬಾ ಜನರನ್ನು ತೆಗೆದುಕೊಂಡರೆ ಪ್ರಬಲವಾದ ವ್ಯಕ್ತಿಗಳಿದ್ದಾರೆ ಲಿಡಿಯಾವನ್ನು
ಪ್ರಬಲವಾದವರು ಲೂತಳು ಬಂದಿ ಒಂದು ಪ್ರಬಲವಾದ ವ್ಯಕ್ತಿ ಅಲ್ಲ ತುಂಬ ಎಲಿಮಿಯಾನವರು ಒಂದು ತಾಳ್ಮೆ ಉಳ್ಳ ಒಂದು ಅದೇ ನೇರತಲ ಹಂಬಲ್ ವುಮನ್ ಒಂದು ತಾಳ್ಮೆಯಾದ ಒಂದು ಪೆನ್ಮಣಿ ಒಂದು ತಾಳ್ಮೆಯಾದ ಒಂದು ಸಹೋದರಿ ಆಮೆನ್ ಆಮೆನ್ ಹಲ್ಲೆಲೂಯಾ ಹಲ್ಲೆಲೂಯಾ ಅದೇ ತಾನ್ ಪ್ರಮಾಣಗಳೇ ನಮ್ಮ ನಾಟಲ ಕೂಡ ಇಲ್ಲ ಉಲಗಮೋದಲ ಅದಲೇ ಇಂಡಿಯಾವಲ ರೊಂಬ ಭಾರತ ದೇಶದಲ್ಲಿ ತುಂಬಾ ಇದೆ ಪೆನ್ಗಳನ್ನು ಚೆನ್ನಾಗಿವೆ ಅಂತ ಒಂದು ಗುಣಾತಿಶಯಗಳು ಅಬಡಿ ಎಲ್ಲಾ ಇರಕ ಎಂಗಸರು ಅಂತ ಹೇಳುವುದಾದರೆ ಗುಣಾತಿಶಯಗಳು ತುಂಬಿದವರಾಗಿರಬೇಕು ಆಮೆನ್ ಆಮೆನ್ ಹಲ್ಲೆಲೂಯಾ ಹಲ್ಲೆಲೂಯಾ ಎಬಡಿ ಇರನಾಗ ಒಂದು ಪೆನ್ನನಾಗ ಅವರ ಕ್ಯಾರೆಕ್ಟರ್ ಅಂತ ಒಂದು ಹೆಣ್ಣು ಅಂತ ಹೇಳಿದ್ರೆ ಅವರ ಕ್ಯಾರೆಕ್ಟರ್ ಅವರ ಕಾರ್ಯದ ಬಗ್ಗೆ ದೇವರು ನೋಡಿರಿ ಆಟಗಳ ಅಲ್ಲಿ ಒಂದು ತಾಳ್ಮೆಯುಳ್ಳ ಜನರನ್ನು ತಿಳಿದುಕೊಳ್ಳುತ್ತಾರೆ ಒಂದನೇ ಅಧ್ಯಾಯದಲ್ಲಿ 26ನೇ ವಾಕ್ಯವನ್ನು ನೋಡೋಣ ಅಳೆಕಪಟ್ಟ ಅಳೆಪ ಪಾರುಂಗಲ್ ஞானிகள் அநேகர் இல்லை வல்லவர்கள் அநேகர் இல்லை பிரபுக்களும் அநேகர் இல்லை பாருங்க ஞானிகளை வெட்கப்படுத்தும்படி உலகத்தில் பைத்தியமானவர்களை தெரிந்து கொண்டார் பலமுள்ளவர்களை வெட்கப்படுத்தும்படி பலவீனமானவர்களை தெரிந்து கொண்டார் நிறைய போயிட்டு இருக்குது அது போதும் பாருங்க சொல்லுங்க இப்போ இப்போ என்ன சொல்கிறார் ஆண்டு இங்கே வசனம்னாக்கா வாக்கியில் எழுத்தது உங்களுக்கு என்ன அழைப்பு கொடுக்குறாரோ அதில் நீங்கள் பாருங்கள் நிம்மன்னு யாவ ரீதி கரைதித்தானோ அதன் ஆலோசி மாம்சத்தில் ஞானிங்க அதிகமாக இல்லை நிம்மகி நிமகி லௌகிக திருஷ்டியில் ஞானிகளும் அநேகர் இல்லை அதிக ஒவ்வொரு இல்ல ஞானிகளை வெட்கப்படுத்தும்படிக்கு ஞானிகளன்னு நாச்சிக்கப்படிசுவதற்கு தேவன் உலகத்தில் ಬಲಿಷ್ಠರನ್ನು ನಾಚಿಕೆಪಡಿಸುವುದಕ್ಕಾಗಿ ಲೋಕದ ಬಲಹೀನರನ್ನು ಆರಿಸಿಕೊಂಡಿದ್ದಾನೆ ಅವರು ತುಂಬಾ ಪ್ರಬಲವಾದವರನ್ನು ದೇವರು ಆರಿಸಿಕೊಳ್ಳುವುದಿಲ್ಲ ನಾವು ನೆನೆಸುತ್ತೇವೆ ನಿಮ್ಮ ವಿದ್ಯಾಭ್ಯಾಸವನ್ನು ನೋಡುವುದಿಲ್ಲ உன்னுடைய பட்டம் என்ன நீ எவ்வளோ டிகிரி வாங்கிக்கிற அதெல்லாம் பார்க்கல அவர் நீ எஷ்டு வித்யாபியாசவன்னு ஓதிதீரா அந்த நோடுவதில்ல எவ்வளோ பணங்குது நீ பார்க்க மாட்டா எஷ்டு அண இதே அந்த நோடுவதில்ல பெரிய பெரிய பில்டிங் கிதான் பார்க்கறாரா தொட்ட கட்டடங்கள் இதே நீ அதெல்லாம் அவர் பார்க்கதில்ல அதெல்லாம் அவர் நோடுவதில்ல உன்னுடைய எலிமையே தான் பார்க்கறாரா நம்ம தாழ்மைய ரீதி அந்த தேவன் உன்னுடைய எப்படி இருக்குன்றதா அவர் பார்க்கறார் நம்ம இதய யாவ ரீதி இதே அந்த நோடுதாரு இன்னைக்கு பார்க்கும்போது லீடியாளுடைய வாழ்க்கையில நீங்கள் பாருங்கள் லூர்தள ஜீவனದಲ್ಲಿ நோடுவா அவர்கள் ஒரு ஐரோப்பா கண்டத்தில் முதல் முதல் ஆண்டவரை ஏற்றுக்கொண்ட ஒரு பெண்மணி கரங்களை தட்டி வராள் தேவரன் முதலாக ஸ்வீகரிசி தந்த ஒரு சகோதரி அவராகிதரு ஆண்டவருடைய சுவிசேஷம் ದೇವರ ಸುವಾರ್ತೆಯು ಒಂದು பெரிய ಕಂಡತಕ್ಕೆ ಹೋಗುತ್ತದೆ ಒಂದು ದೊಡ್ಡ ಸೀಮೆಗೆ ಹೋಗುತ್ತದೆ ಒಂದು பெரிய ಕಂಡತಲೆ ಒಂದು ದೊಡ್ಡ ಸೀಮೆಯಲ್ಲಿ ದೇವನ್ ಒರೇ ಒಂದು ಹೆಣ್ಣೆ ತೆರೆದುಕೊಂಡಾರ ಒಂದೇ ಒಂದು ಹೆಣ್ಣು ಮಗಳನ್ನು ದೇವರು ಆರಿಸಿಕೊಂಡರು ಅಂದ ಒಂದು ಹೆಣ್ಣಿನ ಮೂಲಕ ಅಂದ ಐರೋಪಾ ಕಂಡತಕ್ಕೆ ಆಂಡವರுடைய ಸುವಿಶೇಷಂ ಪರವಗರದು ಆ ಒಂದು ಹೆಣ್ಣು ಮಗಳ ನಿಮಿತ್ತವಾಗಿ ಐರೋಪಾ ಸೀಮೆಯಲ್ಲಿ ಪೂರ್ತಿ ದೇವರ ಸುವಾರ್ತೆ ಅರಳಪಟ್ಟಿತು ನೀಂಗಲಂ ನಾನು ಎಪಡಿ ಇರಕ
ನೀವು ನಾವು ಯಾವ ರೀತಿ ಇದ್ದೇವೆ ಅದನ್ನ ನಾವು ಸಿಂದಿತ್ತು ಪಾರ್ಕ ವೇಂಡೆ ನಾವು ಇದನ್ನು ಯೋಚಿಸಿ ನೋಡಬೇಕು ದೇವನು ಯಾರೆಯಂ ಎಡುತ್ತು ಪಯನ್ಪಡುತ್ತ ವಲ್ಲವರಾಗಿ ಇರುತ್ತಾರೆ ಅವರು ದೇವರನ್ನು ಎಲ್ಲರನ್ನು ಉಪಯೋಗಿಸುವುದಕ್ಕೆ ಆತನು ಸರ್ವಶಕ್ತನಾಗಿದ್ದಾನೆ ಒಂದು ಪೆನ್ಮನೆಯ വെச்சி ಒಂದೇ ಒಂದು ಹೆಣ್ಣು ಮಗಳನ್ನು ಇಟ್ಟುಕೊಂಡು ಐರೋಪಾ ಕಂಡ ಮುಳುದು ಸುವಿಶೇಷಂ ಬೋದು ಐರೋಪಾ ಸೀಮೆ ಪೂರ್ತಿ ಸುವಾರ್ತೆ ಅಲ್ಲಿ ಅಬ್ಬಲ್ಪಟ್ಟಿತು ಇಂಡಿಯಾವಲ್ಲಿ ವಿಲಿಯಂ ಕೇರಿ ಎಂದರು ಬಂದಾರೆ ಇಂಡಿಯಾಗೆ ವಿಲಿಯಂ ಕೇರಿ ಅನ್ನುವವರು ಬಂದರು ಅವರಿಂದ ಇಂಡಿಯಾಗೆ ಬಂದು ಇಲ್ಲಿ ಭಾರತ ದೇಶಕ್ಕೆ ಬಂದು ಕಲ್ಕತ್ತಾಗೆ ಬಂದುಟ್ಟು ಕಲ್ಕತ್ತಾಗೆ ಬಂದು ಅಂಗ ಅವರು ಊಳಿಯಂ ಸೇದು ಅಲ್ಲಿ ಅವರು ಸೇವೆ ಮಾಡಿ ಇಂಡಿಯಾವೇ ಮಾಟನಾರ ಅವರು ಭಾರತ ದೇಶವನ್ನೇ ಅವತನು ಬದಲಾಯಿಸಿದರು ಇಂಡಿಯಾಕ್ಕೆ ಒಂದು ವಿಲಿಯಂ ಕೇರಿ ಒಂದು ಭಾರತ ದೇಶಕ್ಕೆ ವಿಲಿಯಂ ಕೇರಿ ಆಗಿದ್ದಾರೆ ಅದುದಾ ನವೆಂಬರ್ 11ನೇ ತಾರೀಕು ಅದೇ ನವೆಂಬರ್ 11ನೇ ತಾರೀಕು ವಿಲಿಯಂ ಕೇರಿ ಪ್ರಂದನಾಲ ಅವತ್ತೇ ವಿಲಿಯಂ ಕೇರಿ ಹುಟ್ಟಿದ ಅನ್ನಿಗೆ ದಾ ನಮ್ಮ ಚರ್ಚಿ ಬರ್ತ್ಡೇ ಕೂಡ ಅವತ್ತೇ ನಮ್ಮ ಚರ್ಚಿ ಬರ್ತ್ಡೇ ಕೂಡ ಚರ್ಚಿ ನಮ್ಮ ಸಾವಿಲ ಪಾರ್ಟಿ ಕೂಡ ಬರ್ತ್ಡೇ ಅವತ್ತು ಪಾರ್ಟಿ ಕೂಡ ಬರ್ತ್ಡೇ ನವೆಂಬರ್ 11 ನವೆಂಬರ್ 11ನೇ ತಾರೀಕು ನಮ್ಮ ಕೊಂಡಾಡಿದ್ದೆ 36 ವರ್ಷ 30ನೇ ವರ್ಷ ನಾವು ಕೊಂಡಾಡಿದ್ದೇವೆ ಇಂಡಿಯಾಗೆ ಒಂದು ಮನುಷ್ಯವ ಭಾರತ ದೇಶ ಪೂರ್ತಿ ಅವರ ಅವರುಡಿ ಮನವಿ ಅವರು ಅವರ ಹೆಂಡತಿ ಅವರು ಅವರ ಮನೆಗೆ ಬಂದು ಸುವಿಶೇಷತೆ ಹೇಳಿದರು ಅವರು ಅವರ ಹೆಂಡತಿ ಬಂದು ಸುವಾರ್ತೆ ಹೇಳಿದರು ಇಂಡಿಯಾವಲೇ ಒಂದು ಕುಳಂದೆ ಪ್ರಕರಣ ಭಾರತ ದೇಶದಲ್ಲಿ ಒಂದು ಮಗು ಹುಟ್ಟಿತು ಅನಲ್ಲ ಪರಂದ ಕುಳಂದೆ ಆ ಹುಟ್ಟಿದ ಮಗು ಮರಿತಿ ಬಿಟ್ಟಿದೆ ಅದು ಸತ್ತು ಹೋಯಿತು ಕುಳಂದೆಯಲೇ ಮರಿತಿ ಬಿಟ್ಟಿದೆ ಮಗುವಿನಲ್ಲೇ ಅದು ಸತ್ತು ಹೋಯಿತು ಅಂದ ಕುಳಂದೆ ಅಡಕಂ ಪಣ್ಣೋದಕ್ಕೆ ಕೂಡ ಇಡಬೇಕು ಆ ಮಗುವನ್ನು ಊಣಲ್ಪಡುವುದಕ್ಕೂ ಸ್ಥಳವಿಲ್ಲ ಒಂದು ಸಾಧಾರಣ ಒಂದು ಒಂದು ನೆಲತಲೆ ಒಂದು ಚಿನ್ನ ಇಡತೆ ಕೊಡ್ತಾರೆ ಒಂದು ಜಾಗದಲ್ಲಿ ಒಂದು ಚಿಕ್ಕ ಸ್ಥಳವನ್ನು ಕೊಟ್ಟರು ವಿಲಿಯಂ ಕೇರಿ ಅಂತ ಕುಳಿಯ ತೋಂಡಿ ವಿಲಿಯಂ ಕೇರಿ ಅವರು ಅಳ್ಳವನ್ನು ಅಗೆದು ತನ್ನ ಕುಳಂದೆಯ ಪರಿಕರ ಆ ಮಗುವನ್ನು ಅಲ್ಲಿ ಊಣಲ್ಪಟ್ಟರು ಪಾರ್ಕಲ್ ಪ್ರಿಯಮಾನವರೇ ಎಷ್ಟು ಕಷ್ಟಕರವಾದ ಒಂದು ಎನ್ನ ತ್ಯಾಗಂ ಪಾರ್ಕಲ್ ಎಷ್ಟು ತ್ಯಾಗ ಮಾಡಿದ್ದಾರೆ ನೋಡಿ ಹೆಲಿನಾಟ್ಲಿಂದ ಬಂದು ಹೊರ ದೇಶದಿಂದ ಬಂದು ಲೋ ಅಂಗೆ ಅವರುಗಳು ಲೌಕಿಕವಾಗಿ ವಾಳವೇಂಡಿಯವರ್ಗಳು ಎಷ್ಟು ಲೌಕಿಕವಾಗಿ ಜೀವಿಸುವಂತ ವ್ಯಕ್ತಿಗಳು ಇಂಡಿಯಾ ದೇಶದಲ್ಲಿ ಬಂದು ಎವಳು ತುಂಬತ್ತಾಳೆ ಅನುಭವಿಸುತ್ತಾರೆ ಭಾರತ ದೇಶಕ್ಕೆ ಬಂದು ಎಷ್ಟು ಕಷ್ಟಗಳನ್ನು ಅವರು ಪಟ್ಟಿದ್ದಾರೆ ಕಷ್ಟಪಟ್ಟಿದ್ದಾರೆ ಅಂದ ಕುಳಂದೆಯೇ ಅವರೇ ಪೂರೈಕರಾರೆ ಆ ಮಗುವನ್ನು ಅವರೇ ಉಣಲ್ಪಡುತ್ತಾರೆ ತಾಯಪ್ಪನ ಮಂದ ಕುಳಂದೆಯೇ ಪೂರೈಕರಾರೆ ತಾಯಿ ತಂದೆ ಇಬ್ಬರು ಆ ಮಗುವನ್ನು ಉಣಲ್ಪಡುತ್ತಾರೆ ಉಯಿತೆ ಜೈಗರಾರೆ ಉಣಲ್ಪಟ್ಟು ತಿರುಗಾಂ ದೇವರ ಸೇವೆಯನ್ನು ಮಾಡಿದರು ಓರ್ವರು ಇಂಡಿಯಾ ದೇಶಕ್ಕೆ ಓರ್ವರ್ ಭಾರತ ದೇಶಕ್ಕೆ ಒಬ್ಬರು ವಿಲಿಯಂ ಕೇರಿ ವಿಲಿಯಂ ಕೇರಿ ಅವರು ಐರೋಪಾ ಖಂಡಕ್ಕೆ ಓರ್ವರ್ ಐರೋಪಾ ಸೀಮೆಗೆ ಒಬ್ಬರು ಲಿಡಿಯಾ ಅವಳು ಲೂರ್ದಲ್ಲಿ ಎಂಬ ಒಸಿರಿ ಅವರಿಗೆ ಆಫ್ರಿಕಾ ಖಂಡಕ್ಕೆ ಆಫ್ರಿಕಾ ಸೀಮೆಗೆ ಡೇವಿಡ್ ಲಿವಿಂಗ್ಸ್ಟನ್ ಡೇವಿಡ್ ಲಿವಿಂಗ್ಸ್ಟನ್ ಅನ್ನೋ ಒಂದು ಸೇವಕರು ಡೇವಿಡ್ ಲಿವಿಂಗ್ಸ್ಟನ್ ಪೋರಾರ ಡೇವಿಡ್ ಲಿವಿಂಗ್ಸ್ಟನ್ ಅವರು ಹೋದರು ಅದು ಬೆರಿಯ ಸಂಭವ ಅದು ಒಂದು ದೊಡ್ಡ ಘಟನೆ ಆಗಿದೆ ಒಂದು ದೊಡ್ಡ ಕಾರ್ಯವಾಗಿದೆ ಲಿವಿಂಗ್ಸ್ಟನ್ ಪತ್ತೆಲ್ಲ ಪೇಸ್ ಇದೆಲ್ಲ ಪೋನ್ಮೈ ನಾವು ಲಿಡಿಯಾವೇ ಮರೆತರು ಅವರ ಬಗ್ಗೆ ಎಲ್ಲ ಹೇಳುವುದಾದರೆ ಲೂರ್ದಳನ್ನು ನಾವು ಮರೆತು ಹೋಗುತ್ತೇವೆ ಅವರಂಗ ಪೋಯ್ ಹೋಗಿದ್ದಾರೆ ಅವರು ಅಲ್ಲಿ ಹೋಗಿ ಸೇವೆ ಮಾಡಿದರು ಹೋಯಿತೆಲ್ಲ ಸೇವೆ ಎಲ್ಲ ಸೇವೆಗಳನ್ನು ಮಾಡಿ ಅಂಗೆ ಮರ್ಚಿದ ಅಲ್ಲಿ ಅವರು ಸತ್ತು ಹೋದರು ಆಫ್ರಿಕಾ ಖಂಡದಲ್ಲಿ ಮರ್ಚಿದ ಆಫ್ರಿಕಾ ದೇಶದಲ್ಲಿ ಅವರು ಸತ್ತು ಹೋದರು ಅನಲ್ ಇಂಗ್ಲೆಂಡ್ ದೇಶಕ್ಕೆ ಇಂಗ್ಲೆಂಡ್ ದೇಶದಲ್ಲಿ ಇಂದ ಬಾಡಿ ಕೊಂಡು ಬರಪಡಿದರು ಆ ಶವವನ್ನು ತೆಗೆದುಕೊಂಡು ಬಂದರು ಆನ ಆಫ್ರಿಕಾ ದೇಶದ ಮಕ್ಕಳು ಅದೇ ಒತ್ತಕಲ ಆಫ್ರಿಕಾ ದೇಶದ ಮಕ್ಕಳು ಅದನ್ನು ಸ್ವೀಕರಿಸಲಿಲ್ಲ ಆವಿಯಾನವರು ಪೇಸಸಲ್ಗರಾರ ನಾನು ಪೇಸಗರೆ ಆತ್ಮಿಕನು ಮಾತನಾಡಲು ಅದೇ ನೀಂಗಲೇ ಕೇಳಂಗಲ್ಲಿ ಕೇಳ್ಕರವರಗಳು ಕೇಳ್ಕಟ್ಟು ಕೇಳುವವರು ಕೇಳಲಿ ಆಫ್ರಿಕಾ ದೇಶದ ಮಕ್ಕಳು ಚೇಳರಂಗ ಎಂಗ ಕಿಟ್ಟ ಒಂದು ಊಳಿಯಂ ಸೇದಾರ ಆಫ್ರಿಕಾ ದೇಶದ ಮಕ್ಕಳು ಹೇಳುತ್ತಾರೆ ನನ್ನ ದೇಶದಲ್ಲ ಮರ್ಚಿದಾರ ನಮ್ಮ ದೇಶದಲ್ಲಿ ಸತ್ತು ಹೋದರು ಎಂಗ ದೇಶದಲ್ಲ ಅವರನ್ನ ಬರೆಯಲ್ಪಣ ಅವರನ್ನ ಇಲ್ಲೇ ಊಣಲ್ಪಡಬೇಕು ಎಂದು ಹೇಳಿದರು ಇಂಗ್ಲಿಷ್ ಪೀಪಲ್ ಒತ್ತಕಲ್ಲ ಇಂಗ್ಲಿಷ್ ಭಾಷೆಯವರು ಅವರು ಒಪ್ಪಿಕೊಳ್ಳಲಿಲ್ಲ ಕೊಂಡಂಟಾಂಗ ಬಾಡಿ ಇಂಗ್ಲೆಂಡ್ ಇಲ್ಲಿ ಶರೀರವನ್ನು ತೆಗೆದುಕೊಂಡು ಬಂದರು ಆಮೆನ್ ಅಂಗೆ ಬರಿಯಲ್ಲಿ ನಡೆಕರದು ಅಲ್ಲಿ ಎಲ್ಲ ಕಾರ್ಯಗಳು ನಡೆಯುತ್ತಾ ಇದೆ ಬರಿಯಲ್ಲಿ ಅದೇ ಇದೆಲ್ಲ ಒಂದು ಎಲ್ಲ ಡೇವಿಡ್ ಲಿವಿಂಗ್ಸ್ಟನ್ ಪತಿ ಪೇಸರ ಎಲ್ಲ ಅವರ ಬಗ್ಗೆ ಎಲ್ಲರೂ ಮಾತನಾಡುತ್ತಾರೆ ಒಬ್ಬರು ನಾಟ್ಯ ಪ್ರತಿನಿಧಿಯು ಪೇಸಗಳ ಒಂದು ದೇಶದ ಪ್ರತಿನಿಧಿಗಳು ಮಾತನಾಡುತ್ತಾರೆ ತ್ಯಾಗ ಮರಣದ ಪತಿ ಪೇಸರ ಅವರು ತ್ಯಾಗದ ಮರಣದ ಬಗ್ಗೆ ಮಾತನಾಡುತ್ತಾರೆ ಅಪ್ಪ ಇಂಗ್ಲಿಷ್ ಪೇಪರ್ ಚಲಾಗಿ
ಆಂಗ್ಲ ಭಾಷೆಯವರು ಹೇಳುತ್ತಾರೆ ನಾವೇ ಕಳುಹಿಸಿದೀವಿ ಅವರ ವಿಷಯವರ್ತಿ ಸೇರಾರೆ ಅವರ ಸೇವೆ ಮಾಡಿದ್ದಾರೆ ಬಂದಿದ್ದಾರೆ ಅವರು ಬಂದಿದ್ದಾರೆ ಬಾಡಿ ನಾಂಗ ಹೆಂಗ ಅಡಕ ಮಾಡ್ತಾರೆ ಅವರ ಶವವನ್ನು ಇಲ್ಲಿ ಊಣಲ್ ಪಡುತ್ತೇವೆ ಅಂತ ಆಫ್ರಿಕನ್ ರೆಪ್ರೆಸೆಂಟೇಟಿವ್ ಅಂತ ನಿಕ್ಕಿದ್ದಾರೆ ಆಫ್ರಿಕಾ ದೇಶದ ಒಂದು ವ್ಯಕ್ತಿ ಬಂದು ನಿಲ್ಲುತ್ತಾರೆ ಗೌನಿಗಲ್ ಪ್ರಿಯಮಾಡ ಚಂದ ಗಮನಿಸಿ ಅವರು ಹೇಳ್ತಾರೆ ಅವರು ಹೇಳ್ತಾರೆ ಡೇವಿಡ್ ಲಿವಿಂಗ್ಸ್ಟನ್ನೋಡಿಯ ಬಾಡಿಯನ್ನು ನೀವು ಅಡಕಂ ಪಡಲಾ ಡೇವಿಡ್ ಲಿವಿಂಗ್ಸ್ಟನ್ ಬಾಡಿಯನ್ನು ಇಲ್ಲಿ ಶವವನ್ನು ನೀವು ಊಣಲ್ ಪಡಬಹುದು ಅವರ ಹಾರ್ಟ್ ನೀವು ಬರಿಯಲ್ ಪಡ ಮುಡಿಯಾರೆ ಅವರ ಹೃದಯವನ್ನು ಅಲ್ಲಿ ಊಣಲ್ ಪಡುವುದಕ್ಕೆ ಆಗುವುದಿಲ್ಲ ಕಾರಣವೇನೆಂದರೆ ಹಾರ್ಟ್ ಎಂಗ ದೇಶದಲ್ಲಿ ಇರಕಿದೆ ಅಂತ ಹೇಳಿದರು ಕರಗಳೆ ತಟ್ಟಿ ಅಲೆಲೆ ಚಲ ಹೃದಯವು ನಮ್ಮ ದೇಶದಲ್ಲಿ ಇದೆ ಎಂದು ಹೇಳಿದರು ಹಾರ್ಟ್ ಎತ್ತಿಟಾನ ಆ ಹೃದಯವನ್ನು ತೆಗೆದು ಬಿಟ್ಟರು ಆಮೆನ್ ಜನವೋ ಆಮೆನ್ ಬಾಡಿ ತಾಂ ಬಾಗಿದೆ ಇಲ್ಲಿ ಶರೀರ ಮಾತ್ರ ಇಲ್ಲಿದೆ ಬಟ್ ಹಾರ್ಟ್ ಎಂಗ ಕಿಟಕಿದ್ರು ಹಾರ್ಟ್ ನಮ್ಮ ಬಳಿಯಲ್ಲಿ ಇದೆ ಎಂದರು ಪಾರಂಗಲ್ ಪ್ರಿಯಮಾನವರಲೇ ನೋಡಿ ಪ್ರಿಯ ದೇವಜನರೇ ಆಫ್ರಿಕಾ ದೇಶಕ್ಕೆ ಒಂದು ಡೇವಿಡ್ ಲಿವಿಂಗ್ಸ್ಟನ್ ಆಫ್ರಿಕಾ ದೇಶಕ್ಕೆ ಒಂದು ಡೇವಿಡ್ ಲಿವಿಂಗ್ಸ್ಟನ್ ಇಪಡಿ ನರಿಯ ಸೊಲ್ಲಿಕೊಂಡು ಹೋಗಲ ಅನೇಕ ರೀತಿಯಲ್ಲಿ ಹೇಳಿಕೊಂಡು ಹೋಗಬಹುದು ಆ ನಾಲೆಯಲ್ಲಿ ಪಾರ್ಕಂಬೋದು ಇಲ್ಲಿ ನೋಡುವಾಗ ಇಂಡಿಯಾಕ್ಕೆ ವಿಲಿಯಂ ಕೇರಿ ಭಾರತ ದೇಶಕ್ಕೆ ವಿಲಿಯಂ ಕೇರಿ ಅವರು ಆಫ್ರಿಕಾಕ್ಕೆ ಡೇವಿಡ್ ಲಿವಿಂಗ್ಸ್ಟನ್ ಆಫ್ರಿಕಾ ದೇಶಕ್ಕೆ ಡೇವಿಡ್ ಲಿವಿಂಗ್ಸ್ಟನ್ ಅವರು ಐರೋಪಾ ಖಂಡಕ್ಕೆ ಐರೋಪಾ ಸೀಮೆಗೆ ಒಂದು ಪೆನ್ಮಣಿ ಒಂದು ಹೆಣ್ಣು ಮಗಳು ಅವರು ತಾನ್ ಲಿಡಿಯಾ ಅವರ ಹೆಸರು ಲೂರ್ದಳಲ್ಲಿ ಹೇಳುತ್ತೆ ಪ್ರಸಂಗತೆ ಕೇಟೆ ಮೊದಲ ಮೊದಲ ತನ್ನೊಡೆ ಹೃದಯತೆ ಆಂಡವರ್ಕು ಒಪ್ಪು ಕೊಡುತ್ತ ಒಂದು ಪೆನ್ಮಣಿ ಆಮೆನ್ ಪ್ರಸಂಗವನ್ನು ಕೇಳಿದ ಒಂದು ಹಲ್ಲೆಲೂಯಾ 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 ಆಮೆನ್ ಹಲ್ಲೆಲೂಯಾ ಕತ್ತರಂಗಲಿ ಆಶೀರ್ವದಿಪರಾಗ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಲಿಡಿಯಾಳுடைய ವಾಕ್ಯಲೇ ನಾವು ಪಾರ್ಕಂಬೋದು ಲೂರ್ದಳ ಜೀವನದಲ್ಲಿ ನೋಡುವಾಗ ನೀವು ಅಂದ ವಸನತೆ ನಾವು ವಾಸಿಪ ಮೀಂಡಂ ಆಗ ಮತ್ತೆ ನಾವು ವಾಕ್ಯವನ್ನು ಓದೋಣ ಅಪ್ಪಳು ಆಮೆನ್ ಹಲ್ಲೆಲೂಯಾ ಹಲ್ಲೆಲೂಯಾ ಆಗ ಪ್ರಿಯಮಾನ ದೇವಜನಮೇ இந்த வசனத்திலே நாம் வாசிக்கும் போது இந்த வாக்கியத்திலே நாம் ஓதுவாக 16 ஆம் அதிகாரத்திலே நாம் தேவனுடைய வசனத்தை நாம் வாசிக்கிறோம் இங்கே தேவர வாக்கியம் அங்கே என்ன சொல்லப்படுகிறதுன்னு சொன்னால் தியத்திரா ஊராலும் தியத்திரா ஊரால் தியத்திரா ஊரினவளு அப்ப லிடியா யார்னா தியத்திரா லிடியா லிடியா லூர்தள் எம்ப ஆகே யார் என்றே லிடியா ஆஃப் தியத்திரா தியத்திரா ஊரால் தியத்திரா ஊரினல்லி உட்டிதவளு லூர்தள் ರತ್ತಾಂಬರಂ ವಿಕ್ರವಲ ಧೂಪವರ್ಣ ವಸ್ತುಗಳನ್ನು ಮಾರುವವಳಾಗಿದ್ದಳು ರತ್ತಾಂಬರಂ ವಿಕ್ರವಲನ ಧೂಪವರ್ಣದ ವಸ್ತುಗಳನ್ನು ಮಾರುವವಳಾಗಿದ್ದಳು ಯಾ ನಕ ಬಿಸಿನೆಸ್ ವುಮನ್ ಅವಳು ವ್ಯಾಪಾರ ಮಾಡುವಂತ ಒಂದು ಸಹೋದರಿ ಆಮೆನ್ ಚಲೋ ಹಲ್ಲೆಲೂಯಾ ಬಿಸಿನೆಸ್ ಒಂದು ವ್ಯಾಪಾರ ಮಾಡುವಂತ ಒಂದು ಅದು ಸಾಮಾನ್ಯ ಬಿಸಿನೆಸ್ ಅಲ್ಲ ಸಾಮಾನ್ಯವಾದ ವ್ಯಾಪಾರವಲ್ಲ ಅದು ಬಿಲವಿಯಂದ ರತ್ತಿನ ಕಕ್ಕಲ್ ಬೆಳೆ ಬಾಳುವಂತ ರತ್ನಗಳನ್ನು ಮಾರುವವಳು ಅಂತ ಪರ್ಪಲ್ ಪರ್ಪಲ್ ಅದವಿಸ್ ಇರ್ಬೋಕಿರುಂಗ ಅನೇಕ ರತ್ನಗಳು ಮುತ್ತುಗಳನ್ನು ಮಾರುವವಳು ಆಗಿದ್ದಳು ಆಗೇ ವ್ಯಾಪಾರಂ ಪಂಡ್ರು ವ್ಯಾಪಾರ ಮಾಡುವ ಒಂದು ಸಹೋದರಿ ವ್ಯಾಪಾರ ಬಿಸಿನೆಸ್ ಪೀಪಲ್ ವ್ಯಾಪಾರ ಮಾಡುವವಳಾಗಿದ್ದಳು ಕ್ರಿಸ್ತೋತಲ್ ಕೂಡ ನರಿಯ ಬಿಸಿನೆಸ್ ಪೀಪಲ್ ಕರಂಗ ಕ್ರೈಸ್ತರಲ್ಲಿ ಅನೇಕ ವ್ಯಾಪಾರಸ್ಥರು ಇದ್ದಾರೆ ಅಣ್ಣ ಅವರು ಬಿಸಿನೆಸ್ ಪಣ್ಣಾ ಕೂಡ ಅವರು ವ್ಯಾಪಾರ ಮಾಡಿದರು ಅವರು ಏನನಕ தேவனை வணங்குகிறவளுமாய் லீரியா தேவ பக்தளு ஆகிதளு என்ன பிசினஸ் பண்ணாலும் ஏனே வியாபாரம் மாடிதளு ஆண்டவரை வணங்குகிற தேவரನ್ನು நமஸ்கரிசுவಂತ லீரியாலை பத்தி சொல்லும்போது லூத்தள பகையில் ஏழுவாக வந்துட்டு ஒரு ஜெண்டைல் வுமன் தான் சொல்றாங்க ஒரு பிரஜாதி பெண் தான்றாங்க ஒன்னு அன்யர மகளாகிதளு பிரஜாதி பெண் அந்த காலத்துல வந்து யூதர்கள் ಆ ಕಾಲದಲ್ಲಿ ಯಹೂದ್ಯರು ಅದಕ್ಕೆ ಯೂದರ್ ಅಲ್ಲಾದವರುಗಳು ಪರಜಾತಿಗಳು ಯಹೂದ್ಯರು ಅಲ್ಲದವರು ಅನ್ಯ ಜನರಾಗಿದ್ದರು ಆಂಡವರ ಏಟ್ರಿಕನುಗ ಕ್ರಿಸ್ತನುಗ ದೇವರನ್ನು ಸ್ವೀಕರಿಸಿದವರು ಕ್ರೈಸ್ತರಾಗಿದ್ದರು ಇದಾ ಭಾಗಂಗ ಇದೇ ಭಾಗಗಳಾಗಿದೆ ಲೀನಿಯಲ್ ಬಂದಿತ್ತು ಲೂರ್ದಳ ಎಂಬವಳು ಏನಾ ಬಿಸಿನೆಸ್ ಮಾಡ್ನಗಡೋ ಏನೇ ವ್ಯಾಪಾರ ಮಾಡಿದಳು ಆಂಡವರುಡಿ ವಿಷಯದಲ್ಲಿ ನೇರತೆ ಕೊಡ್ತಾರೆ ದೇವರ ವಿಷಯಕ್ಕೆ ಸಮಯವನ್ನು ಅವಳು ಕೊಟ್ಟಳು ಅದಕ್ಕೆ ಆಂಡವರ ಮೇಲೆ ಒಂದು ಅವಂಗ ಭಕ್ತಿಯಾ ಇರಕ ದೇವರ ಮೇಲೆ ತುಂಬಾ ಭಕ್ತಿ ಉಳ್ಳವಳು ದೇವನೈ ವಣಂಗುಗರವಳುಮಾಗಿಯ ದೇವರನ್ನು ನಮಸ್ಕರಿಸುವವರಾಗಿ ಲೀನಿಯಲ್ ಬಂದು ದೇವನೈ ವಣಂಗನ ಲೂರ್ದಳು ಬಂದು ದೇವರನ್ನು ನಮಸ್ಕರಿಸಿದಳು ದೇವನೈ ಎಂದು ಚೊನ್ನಾಲ್
ಪಳೆಯ ಏರ್ಪಾಟು ದೈವತೆ ಹಳೆ ಒಡಂಬಡಿಕೆಯ ದೇವರುಗಳನ್ನು ಯೆಹೋವಾ ದೇವನೆ ಯೆಹೋವಾ ದೇವರನ್ನು ಜೀವನುಳ್ಳ ದೇವನ ಮೇಲೆ ತಾ ಅವರಿಗೆ ನಂಬಿಕೆ ವಿಶ್ವಾಸ ಜೀವನುಳ್ಳ ದೇವರ ಮೇಲೆ ನಂಬಿಕೆ ಅಪಾರವಾಗಿತ್ತು ಅಣ್ಣ ಅದೇ ಜೀವನುಳ್ಳ ದೇವನ ಅದೇ ಜೀವನುಳ್ಳ ದೇವರು ಅವರுடைய மகனாகிய இயேசுவை இந்த ಭೂಮಿಗೆ அனுப்பினது ಆ மகனாದ இயேசுவನ್ನು ಈ ಭೂಮಿಗೆ ಕಳುಹಿಸಿ ಕೊಟ್ಟರು ಅವರು ಈ ಭೂಮಿಯಲ್ಲಿ ಬಂದು ವಾಂದದು ಅವರು ಈ ಭೂಮಿಯಲ್ಲಿ ಜೀವಿಸಿದ್ದು ಅವರು பண்ண ತ್ಯಾಗமெல்லாம் ಲೀಡಿಯಾನಕ್ಕೆ தெரியாது ಅವರು ಮಾಡಿದಂತ ತ್ಯಾಗಗಳೆಲ್ಲ ಲೂರ್ತಳಿಗೆ ಗೊತ್ತಿಲ್ಲ ಪರಿಯಿಲ್ಲ அதிகமாக ಆತನನ್ನು ರಾತ್ರಿಯಲ್ಲಿ ನೋಡುವುದಕ್ಕೆ ಬಂದರು ಒಂದು ಚೊಲ್ಲ ಅಪ್ಪ ಆಂಡವರೇ ನೀನು ಒಂದು ಇವ್ಲೋ ಅದ್ಭುತ ಸೇರಿನಕ್ಕ ಕತ್ತರು ಕಡವಲು ಅನ್ಪಿಲ್ಲನಕ್ಕ ನೀನು ಸೇಯ ಮಾಟಿಂಗ ಇಷ್ಟು ಅದ್ಭುತಗಳನ್ನು ಮಾಡುವರಾದರೆ ದೇವರು ಕಳುಹಿಸಿದವರು ನೀವು ಎಂದು ಹೇಳುತ್ತಾರೆ ಏನೋ ಅವರು ಯೂದರ್ಗಳಿಗೆ ಬಯಂದಿಟ್ಟು ಅವರು ಏನ ಪಣ್ಣ ನೈಟ್ಲ ವರಾರ ಯಹೂದ್ಯರಿಗೆ ಭಯಪಟ್ಟು ರಾತ್ರಿಯ ಸಮಯದಲ್ಲಿ ನೋಡುವುದಕ್ಕೆ ಬಂದರು ಅಪ್ಪೋ ನಿಕೋದೇಮಕ್ಕೆ ಪಳೆಯ ಏರ್ಪಾಡು ತಿಳಿಯೋ ನಿಕೋದೇಮಿಗೆ ಹಳೆ ಒಡಂಬಡಿಕೆ ಗೊತ್ತು ಪಟ್ಟು ಪುಸ್ತಕಗಳನ್ನು ತಿಳಿಯೋ ಹಳೆ ಒಡಂಬಡಿಕೆಯ ಪುಸ್ತಕಗಳೆಲ್ಲ ಗೊತ್ತು ನ್ಯಾಯ ಪ್ರಮಾಣ ಎಲ್ಲ ತಿಳಿಯೋ ನ್ಯಾಯ ಪ್ರಮಾಣ ಗೊತ್ತು ಯೆಹೋವಾ ದೇವನ ಮೇಲೆ ಅವರು ಅವಳು ವಿಶ್ವಾಸ ಇಟ್ಟಿದ್ದಾರೆ ಯೆಹೋವಾ ದೇವರ ಮೇಲೆ ಅಪಾರವಾದ ನಂಬಿಕೆ ಇಟ್ಟಿದ್ದರು ಆನಾ ಅಂದ ದೇವನ್ ತಾನು ಇವರೆ ಅನುಪಿನಾರೆಂದ್ರದು ನಿಕೋದೇಮಕ್ಕೆ ತಿಳಿಯಾದು ಆ ದೇವರೇ ಇವರನ್ನು ಕಳುಹಿಸಿದ್ದಾರೆ ಎಂದು ನಿಕೋದೇಮಿಗೆ ಗೊತ್ತಿಲ್ಲ ಅದಕ್ಕೆ ಆಂಡರ್ ಹೇಳ್ತಾರೆ ದೇವರು ಹೇಳುತ್ತಾರೆ ಮರುಪಡಿಯೇ ಪ್ರವಾಹಿತಾ ದೇವನುಡಿಯ ರಾಜ್ಯದಲ್ಲಿ ಪ್ರವೇಶಿಸಕ ಮಾಟಾಯ ನೀನು ನಾನು ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ ನೀನು ಮತ್ತೆ ಹೊಸದಾಗಿ ಹುಟ್ಟಬೇಕು ಎಪ್ಪಡಿ ಆಂಡವರೇ ಯಾವ ರೀತಿ ನಾನು ಇವ್ಲೋ ವಯಸ್ಸಾಗಿ ಮರುಪಡಿಯೇ ತಾಯಿನ ವಯಸ್ಸಲ್ಲಿ ಎರಡನೇ ಬಾರಿ ನಾನು ಹೋಗಿ ಬರಕ ಮಾಡಿ ಮತ್ತೆ ನನ್ನ ತಾಯಿಯ ಹೊಟ್ಟೆನಲ್ಲಿ ಯಾವ ರೀತಿ ನಾನು ಹುಟ್ಟುವುದು ಎಂದು ಕೇಳಿದರು ಅದಕ್ಕೆ ಆಂಡವರು ಹೇಳುವರು ದೇವರು ಹೇಳಿದರು ಆವಿನಾಲಂ ಜಲತಿನಾಲಂ ಪ್ರವಾಹಿತಾ ದೇವನುಡಿಯ ರಾಜ್ಯದಲ್ಲಿ ಪ್ರವೇಶ ಆತ್ಮದಿಂದಲೂ ನೀರಿನಿಂದಲೂ ನೀನು ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ನೀನು ಸೇರುವುದಿಲ್ಲ ಎಂದರು ದೇವನೇ ಅರಿಂದಿರುಂದಾಲೂ ದೇವರನ್ನು ಅರಿತಿದ್ದರು ದೇವನ್ ಅನುಪಿನಂದ ಅವರுடைய குமாரனாகிய கிறிஸ்துவையும் நாம் அறிந்து கொள்ள வேண்டும் தேவரு கழிசித இயேசு கிறிஸ்தனன்னு கூட நாம் அறிந்து கொள்ளಬೇಕು அது நிக்கோதேமுக்கு தெரியாது அது நிக்கோதேமனிக்கு ಗೊತ್ತಿಲ್ಲ அது லிடியாவுக்கும் தெரியாது அது லூர்தளிக்கு ಗೊತ್ತಿಲ್ಲ லிடியாவுடைய விசுவாசம் என்ன லூர்தள நம்பிக்கை ஏனாகிತ್ತು அதே அந்த யெகோவா தேவன் மேல் அவர்கள் நம்பிக்கை விசுவாசம் வெச்சிட்டாங்க யெகோவா தேவர மேலே ஒரு நம்பிக்கை ஒரு விசுவாசವನ್ನು ಇಟ್ಟಿದ್ದರು ಅದೇ ನೇರತಲ ಅದೇ ಸಮಯದಲ್ಲಿ ಅಂತ ಯೆಹೋವಾ ದೇವಂತ ಆ ಯೆಹೋವಾ ದೇವರು ಆಂಡವರ ಯೇಸುವನ್ನು ಈ ಭೂಮಿಗೆ ಅನುಪಿನಾರ್ ದೇವರಾದ ಯೇಸುಕ್ರಿಸ್ತವನ್ನು ಈ ಭೂಮಿಗೆ ಕಳುಹಿಸಿ ಕೊಟ್ಟರು ಅವರು ಭೂಮಿಲೆ ಬಂದು 33 ವರ್ಷಗಳು ಇರಂದ 33 ವರ್ಷ ಕಾಲ ಈ ಭೂಮಿಯಲ್ಲಿ ಜೀವಿಸಿದರು ಅವರು ನನ್ಮಯಾನ ಕಾರ್ಯಗಳನ್ನು ಸೇದು ಒಳ್ಳೆ ಕಾರ್ಯಗಳನ್ನೆಲ್ಲ ಮಾಡಿ ಮನುಷ್ಯನ ಪಾಪತೆಲ್ಲ ಮನ್ನಿಸಿ ಮನುಷ್ಯರ ಪಾಪವನ್ನು ಕ್ಷಮಿಸಿ ಶಿಲುಬೆಯಲ್ಲಿ ಮರಿತು ಶಿಲುಬೆಯಲ್ಲಿ ಸತ್ತು ಅಂದ್ರೆ ರಕ್ತತೆ ಕೊಡುತ್ತು ಪಾಪ ಮನ್ನಿಪಾಗಿ ಮೀಟ್ಪೈ ಕೊಡುತ್ತು ಪಾಪದಿಂದ ಕ್ಷಮಾಪಣೆಯನ್ನು ಕೊಟ್ಟು ಅವರು ಮೂರನೇ ಉಯಿರೋಡೆ ಎಂದಾರೆ ಮೂರನೇ ದಿನದಲ್ಲಿ ಜೀವಂತವಾಗಿ ಎದ್ದರು ಅವರು ಪರಲೋಕಕ್ಕೆ ಹೋಗಿದ್ದಾರೆ ತಿರುಂಬ ಬರುವಾರೆ ಪರಲೋಕಕ್ಕೆ ಹೋಗಿದ್ದಾರೆ ಮತ್ತೆ ಬರಲಿದ್ದಾರೆ ಇಂದ ವಾರ್ತೆಯೆಲ್ಲ ಈ ವಾರ್ತೆಗಳನ್ನೆಲ್ಲ ಇಂದ ಸುವಿಶೇಷತೆ ಎಲ್ಲ ಈ ಸುವಾರ್ತೆಯನ್ನೆಲ್ಲ ಪೌಲ್ ಪ್ರಸಂಗಂ ಪಣ್ಣುಬೋದು ಪೌಲನು ಪ್ರಸಂಗ ಮಾಡುವಾಗ ಲೀದಿಯಾಳ್ ಎನ್ನ ಸೇದಾರಗಳು ಎಂದ್ರ ಲೂರ್ದಳು ಏನು ಮಾಡಿದಳು ಎಂದರೆ ಅದೇ ಎನ್ನಂ ಪೆರುಲರ್ ಸ್ತ್ರೀ ಕೇಟುಕೊಂಡಿರುಂದಾಳ್ ಅದನ್ನು ಕೇಳುತ್ತಾ ಇದ್ದಳು ಎಂದು ಅವನು ನೋಡುತ್ತಾ ಕೇಟುಕೊಂಡಿರುಂದಾಳ್ ಕೇಳುತ್ತಾ ಇದ್ದಳು ಅಲ್ಲಿ ಚಟ್ಟಿ ಬರಲಿಲ್ಲ ಚಲೋ ನನ್ನ ವಾರ್ತೆಗಳ ನಾವು ಎಪಡಿ ಕೂಂದು ಕೂಂದು ಪಡಿಕನೋ ಸೂಕ್ಷ್ಮವಾಗಿ ನಾವು ವಾಕ್ಯಗಳನ್ನು ಓದಬೇಕು ವಾಸಿಕೆನಾಕ ಸತ್ಯವೇದವನ್ನು ಓದಬೇಕಾದರೆ ನಿರ್ತಿ ನಿರ್ತಿ ಎನ್ನ ಅಂಗಡಿಗೆ ಹೆಂಗೆ ಬಂದು ಹೆಂಗೆ ಕಮಾಕದು ಇದು ಬಣ್ಣ ನಿಲ್ಲಿಸಿ ನಿಲ್ಲಿಸಿ ಎಲ್ಲಿ ಕಾಮ ಎಲ್ಲಿಗೆ ಫುಲ್ ಸ್ಟಾಪ್ ಇದೆ ಎಂದು ನೋಡಿ ನಾವು ಓದಬೇಕು ಪ್ರಸಂಗ ಪಣ್ಣುಬೋದು ಪ್ರಸಂಗ ಮಾಡುವಾಗ ಕೇಕನು ಕೇಳಬೇಕು ಎಲ್ಲಾ ಯೋಚನೆ
ಎಲ್ಲೆಲ್ಲೋ ಯೋಚನೆ ಮಾಡ್ಕೊಂಡಿರ್ತಾರೆ ಲಿಡಿಯಾವನುಡಿಯ ಮನನ್ ತಿರುಮುದಲಕ್ಕೆ ಕಾರಣ ಏನ ಲೂರ್ತಡ ಮನಸಾಂತರಕ್ಕೆ ಕಾರಣವೇನೆಂದರೆ ವಾಕ್ಯ ಚೊಲ್ಲುಬೋದು ಅದ ಕೇಳಕನು ವಾಕ್ಯವನ್ನು ಹೇಳುವಾಗ ಅದನ್ನ ಕೇಳಬೇಕು ಸಿದ್ದನಿಗ ವಾಸಿಂಗ ರೋಮರ್ 10 17 ಮಾತ್ರ ನೀಗಲೇ ವಾಸಿ ರೋಮರ್ 10 17 10 17 ನ ಓದೋಣ ರೋಮರ್ ರೋಮರ್ 10 17 பாருங்க விசுவாசம் கேள்வினால் வரும் கேள்வி தேவனுடைய வசனத்தினால் வரும் கரங்களை தட்டி வர அல்லேலூயா விசுவாசம் என்பது கேள்வி கேட்கணும் நம்பிக்கை என்னவது பிரச்சனை கேளவேக்கு எப்படி ரட்சிக்கப்படுறது யாவ ரீதி ரட்சணை படவேக்கு எப்படி ஆண்டவரை ஏற்றுக்கிறது யாவ ரீதி தேவரன்னு ஸ்வீகரிசுவேக்கு இது எல்லாத்தையும் பத்தி தான் பைபிள்ல இருந்து விளக்கி சொல்றோம் ಇದರ ಬಗ್ಗೆನೇ ನಿಮಗೆ ಎಲ್ಲರನ್ನು ವಿಂಗಡಿಸಿ ಹೇಳುತ್ತೇವೆ ವಿಶ್ವಾಸ ಎಪಡಿ ವರೋನ ಈ ನಂಬಿಕೆ ಯಾವ ರೀತಿ ಬರುತ್ತದೆ ಎಪಡಿ ಆಂಡವರ ಏಟ್ಕಿದ್ದೆ ದೇವರನ್ನು ಯಾವ ರೀತಿ ಸ್ವೀಕರಿಸುವುದು ಎಪಡಿ ಮನ ತಿರುಗುದು ಯಾವ ರೀತಿ ಮನಸಾಂತರ ಪಡುವುದು ಅಪ್ಪ ಆಂಡವರಡಿ ವಾಕ್ಯ ಕೇಳ್ಕಂಬೋದು ದೇವರ ವಾಕ್ಯವನ್ನು ಕೇಳುವಾಗ ಆಂಡವರಡಿ ವಾಕ್ಯ ಕೇಳ್ಕಂಬೋದು ಅಂತ ವಿಶ್ವಾಸ ನಮಗೆ ಬರುತ್ತೆ ದೇವರ ವಾಕ್ಯವನ್ನು ಕೇಳುವಾಗ ಆ ನಂಬಿಕೆ ನಮ್ಮೊಳಗೆ ಬರುತ್ತದೆ ಪೌಲ್ ಪ್ರಸಂಗ ಮಾಡಿದನೇ ಪೌಲ್ ಪ್ರಸಂಗ ಮಾಡಿದನ್ನು ಲೀದಿಯಾಲ್ ಕೇಳಿಕೊಂಡಿರುತ್ತಾರೆ ಲೂರ್ತಳು ಕೇಳುತ್ತಾ ಇದ್ದಳು ಅರ್ಮೀನ ಸಹೋದರಿಗಳೇ ಕೇಳಕರಿಗಳಾ ಸಹೋದರಿಯರೇ ಕೇಳುತ್ತೀರಾ ಅರ್ಮೀನ ಸಹೋದರಿಯೇ ಸಹೋದರನೇ ಕೇಳಕರಿಯಾ ಸಹೋದರರೇ ಕೇಳುತ್ತೀರಾ ಆಂಡವರோட ವಾಕ್ಯ சொல்லும்போது அந்த வார்த்தை நமக்கு ಗಮನಿಸಬೇಕು வேண்டும் ದೇವರ ವಾಕ್ಯವನ್ನು ಇಲ್ಲಿ ಹೇಳುವಾಗ ಸೂಕ್ಷ್ಮವಾಗಿ ಗಮನಿಸಬೇಕು ಅನೇಕರோட ವಾಕ್ಯಯಿಲ್ಲ ಮುಳುಮಿಯಾನ ಮನನ್ ತಿರುಮುದಲ್ ಇಲ್ಲದದಕ್ಕೆ ಕಾರಣ ಏನ ಅಬಿನಾ ಅನೇಕರ ಜೀವನದಲ್ಲಿ ಪೂರ್ಣ ಮನಸ್ಸಂತರ ಇಲ್ಲ ಎನ್ನುವುದಕ್ಕೆ ಕಾರಣವೇನೆಂದರೆ ಅದ ವಾಕ್ಯಕ್ಕೆ ಸೇವಿ ಕೊಡಕ வேண்டும் ವಾರ್ತೆಗೆ ಕಿವಿ ಕೊಡಬೇಕು ಇವರು ಬೋಧಕರು ಏನು ಮಾತನಾಡುತ್ತಾರೆ ಲೀದಿಯಾಲ್ ಕೇಳಿಕೊಂಡಿರುತ್ತಾರೆ ಕೇಳುತ್ತಿದ್ದಳು ಹಲ್ಲೆಲೂಯಾ ಹಲ್ಲೆಲೂಯಾ ಲೀದಿಯಾಲ್ ಕೇಳಿಕೊಂಡಿರುತ್ತಾರೆ ಲೂರ್ತಳು ಕೇಳುತ್ತಿದ್ದಳು ಕೇಳಿಕೊಂಡಿರುತ್ತ ಉಡನೆ ಕೇಳುತ್ತಾ ಇದ್ದ ನಂತರ ಪೌಲ್ ಸೊಲ್ಯವಗಳೇ ಗಮನಿಕಂಬಡಿಕೆ ಪೌಲು ಹೇಳಿದ್ದನ್ನು ಗಮನಿಸುವುದಕ್ಕೆ ಕತ್ತೆ ಅವರ ಹೃದಯತೆ ತಿರಂದರುವಿನಾರ್ ಕರಗಳನ್ನು ತೆಗೆದರು ಎಂದು ನೋಡುತ್ತೇವೆ ಕತ್ತೆ ಹೃದಯತೆ ತಿರಂದರುವಿನಾ ಹೃದಯವನ್ನು ತೆಗೆದರು ಎಂದು ನೋಡುತ್ತೇವೆ ವಾರ್ತೆಯ ಚೊಲ್ಲುಬೋದು ಕೇಳಬಹುದು ದೇವರ ವಾಕ್ಯವನ್ನು ಕೇಳುವಾಗ ಅದ ಮನಮೋಂದು ಕೇಳಬಹುದುದಾ ಅದು ಮನಸ್ಸು ಬಂದು ಕೇಳುವಾಗ ಅಂತ ಹೃದಯ ತೆರಕೋ ಆ ಹೃದಯ ತೆರೆಯುತ್ತದೆ ತಾಯಂದಿರೇ ಗಮನಿಸಿ ಮಕ್ಕಳನ್ನೆಲ್ಲ ಇಟ್ಕೊಂಡಿದ್ದೀರಾ ರೆಂಡು ಮಾಸ ವೇಣೋ ಎರಡು ತಿಂಗಳು ಬೇಕು ಮೂರು ಮಾಸ ವೇಣೋ ಮೂರು ತಿಂಗಳು ಬೇಕು ಆಂಡವರೇ ಅವಳ ದೇವರನ್ನು ನಂಬುವುದಕ್ಕೆ ಎರಡು ಮೂರು ತಿಂಗಳು ಬೇಕಾಗಿಲ್ಲ ಹಿಂಗ ಲೇಡಿಯಾವ ಪಾರಿ ಲೂರ್ತಳನ್ನು ನೋಡಿ ವಸಂತ ಕೇಟಿರ್ದಂಗ ವಾಕ್ಯವನ್ನು ಕೇಳುತ್ತಿದ್ದರು ಅವಂಗ ಎವ್ಳೋ ಉಣುಕುಮ ಕೇಕ್ರಾಂಗಳೋ ಎಷ್ಟು ಸೂಕ್ಷ್ಮವಾಗಿ ಅವರು ವಾಕ್ಯವನ್ನು ಅವ್ಳವೋ ಆವಿಯಾನವರು ಆಂಡವರು ಅಂತ ಹೃದಯತ ತೊಡ್ರಾರೆ ಹೃದಯತ ಹೃದಯವನ್ನು ಪವಿತ್ರಾತ್ಮನು ಮುಟ್ಟುತ್ತಾರೆ ನೋಡಿ ಹಲ್ಲೆಲೂಯಾ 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 ಏನು ಮಾಡಿದರು ಕತ್ತರ್ ಅವಳ ಹೃದಯತೆ ತೆರೆದ ದೇವರು ಅವಳ ಹೃದಯವನ್ನು ತೆರೆದರು ಎಂದು ನೋಡುತ್ತೇವೆ ತೆರೆದಾರ್ ಎಂದು ಚೊನ್ನವುಡನೆ ಉಡನೆ ಆಂಡವರೈ ಸ್ವಂತ ರಕ್ಷಕರಾಗ ಲೀಡಿಯಾ ಏಟ್ಕೊಂಡಾರ್ಗ ಹೃದಯವನ್ನು ತೆಗೆದಿದ ತಕ್ಷಣ ಸ್ವಂತ ರಕ್ಷಕರಾಗಿ ದೇವರನ್ನು ನಂಬಿದ ಆಮೇನ್ ಸೊಲ್ಲ ಮಾಟಿಂಗಲೋ ಆಮೇನ್ ಆಮೇನ್ ಸೊಲ್ಲುಗೋ ಹಲ್ಲೆಲೂಯಾ ಹಲ್ಲೆಲೂಯಾ 15 ವಸನ ಪಾರುಂಗ ಅವಳೂ அவள் வீட்டாரும் ஞான ஸ்நானம் பெற்ற பின்பு அல்லேலூயா கரங்களை தட்டி ஒரு அல்லேலூயா சொல்லுங்க அவளும் அவள் வீட்டாரும் ஞான ஸ்நானம் பண்றாங்க அவளோ அவர மனையவரு திக்ஷாஸ்தான தெகெதுக்கொண்டு நீங்க நல்லா கவனிங்க செந்த கவனிசி லிடியா வந்துட்டு லூர்தளு வந்து அவங்க என்ன பண்றாங்கனாக்க லிடியா லாஸ்ட் நோ டைம் கன்ஃபெஸிங் அவர் லார்ட் ಜೀವನದಲ್ಲಿ ಏನು ಮಾಡಿದರು ಆಂಡವರು ಎತ್ತುಕೊಳ್ಳುವ ವಿಷಯದಲ್ಲಿ ದೇವರನ್ನು ಸ್ವೀಕರಿಸುವಂತ ವಿಷಯದಲ್ಲಿ ಚಂದ ಗಮನಿಸಿ ನೇರತೆ ವೀಣಾಕವಿಲ್ಲ ಸಮಯವನ್ನು ವ್ಯರ್ಥ ಮಾಡಲಿಲ್ಲ
ಸರ್ ಅರ್ಥವಾಗುತ್ತಾ ಬರ್ತೀರಾ ಅರ್ಥವಾಗುತ್ತಾ ಟೈಮ್ ವೇಸ್ಟ್ ಮಾಡಲಂಗ ಅವರು ಸಮಯವನ್ನು ವ್ಯರ್ಥವಾಗಿ ಕಳೆಯಲಿಲ್ಲ ನರೇಬರ್ಗೆ ತಮಿಳು ಇಂಗ್ಲಿಷ್ ಅಂತ ತಿಳಿಯೋ ತಮಿಳು ಭಾಷೆಗಿಂತ ಆಂಗ್ಲ ಭಾಷೆ ಗೊತ್ತಾಗುತ್ತದೆ ನೇರತ ಅವರು ವೇಸ್ಟ್ ಮಾಡಲ ಸಮಯವನ್ನು ವ್ಯರ್ಥವಾಗಿ ಅವರು ಕಳೆಯಲಿಲ್ಲ ಆಮೆನ್ ಚಲೋ ಆಮೆನ್ ನೇರತನ ಮಾಡಲ ಸಮಯವನ್ನು ಲೀಡಿಯಾ ವೇಸ್ಟ್ ಮಾಡಲ ಲೂರ್ದಳು ಅವಳು ವ್ಯರ್ಥ ಮಾಡಲಿಲ್ಲ ಆಟ ಇನಿ ಕೆಟ್ಟೋ ಕೇಳಿದ್ವಿ ನಾಳೆಗೆ ಬರುವಾಂಗ ನಾಳೆನು ಬರ್ತಾರೆ ಅಪ್ಪೋ ಕೇಕಲಾ ಆಗು ಕೇಳೋಣ ಇನ್ನೊಂದು ಮರೆ ಕೇಕಲಾ ಇನ್ನೊಂದು ಸಲ ಕೇಳೋಣ ಇನ್ನೊಂದು ಮಾಸ ಕೇಕಲಾ ಇನ್ನೊಂದು ತಿಂಗಳು ಕೇಳೋಣ ಇನ್ನೊಂದು ಮಾಸ ಕೇಕಲಾ ಇನ್ನು ಎರಡು ತಿಂಗಳು ಕೇಳೋಣ ನೆವರ್ ಇಲ್ಲ ಆ ರೀತಿ ಅವಳು ಮಾಡಲಿಲ್ಲ ಇಲ್ಲ ಇಲ್ಲ ಆ ರೀತಿ ಮಾಡಲಿಲ್ಲ ಆಂಡವರೇ ಏಟ್ಕೊಳ್ಳುಗಿರೆ ವಿಷಯತಲೆ ಲೀಡಿಯಾ ತನ್ನೊಡೆ ನೇರತೈ ವೀಣಾಕ ವಿಳ್ಳೈ ದೇವರನ್ನು ಸ್ವೀಕರಿಸುವಂತ ವಿಷಯದಲ್ಲಿ ಆತನು ಸಮಯವನ್ನು ವ್ಯರ್ಥವಾಗಿ ಕಳೆಯಲಿಲ್ಲ ಕೊಂಡಿರುವವರಗಳೇ ಕೇಳುತ್ತಾ ಇರುವಂತವರು ನೇರಗಳ ಎವ್ವಲೋ ವೀಣಾಕಿ ಕೊಂಡಿರುತ್ತೀರಿ ಎಷ್ಟು ಸಮಯವನ್ನು ವ್ಯರ್ಥ ಮಾಡುತ್ತಾ ಇದ್ದೀರಾ ಎವ್ವಲೋ ಎವ್ವಲೋ ನೇರಗಳ ವೀಣಾಕರಿ ಎಷ್ಟು ಸಮಯಗಳನ್ನು ನೀವು ವ್ಯರ್ಥ ಮಾಡುತ್ತಾ ಇದ್ದೀರಾ ಮಾದಂಗಳು ಎಷ್ಟು ತಿಂಗಳುಗಳು ಎತ್ತನೆ ವರ್ಷಗಳು ವೀಣಾಕಿ ಎಷ್ಟು ವರ್ಷಗಳು ವ್ಯರ್ಥವಾಗಿ ಮಾಡುತ್ತಾ ಇದ್ದೀರಾ ಆಂಡವರೇ ಏಟ್ಕೊಳ್ಳಾಮಲೇ ಇರ್ತೀರಿ ದೇವರನ್ನು ಸ್ವೀಕಾರ ಮಾಡಿದರೆ ಇದ್ದೀರಾ இப்போதாகிலும் உங்களோட உள்ளத்தை நீங்கள் ஆண்டவருக்கு கொடுங்கள் நம்ம இதயவನ್ನು தேவரிகே ஒப்பிசி கொடி அவங்க என்ன படிட்டாங்க அதுதான் ஆண்டவர் பிரதான கட்டளை எல்லாம் சொன்னாரு மத்தேயு 28 எல்லாம் சொல்லிக்கிறார் உலகமெங்கு போய் சர்வ சிருஷ்டிக்கும் சுவிசேஷத்தை அறிவித்து பிதா குமாரன் பரிசுத்தாவின் நாமத்தில் அவங்களுக்கு ಯುಗದ ಸಮಾಪ್ತಿಯವರೆಗೆ ಹೋಗಿ ಲೋಕದ ಕಟ್ಟಕಡೆಯವರೆಗೆ ಸುವಾರ್ತೆಯನ್ನು ಸಾರಿ ತಂದೆ ಮಗ ಯೇಸು ಕ್ರಿಸ್ತನ ನಾಮದಲ್ಲಿ ದೀಕ್ಷಾಸ್ನಾನ ಮಾಡಿಸಿ ಎಂದು ಹೇಳಿದರು ಅದರಿಂದ ಏನು ಹೇಳುತ್ತಾರೆ ನನಗೆ ದೀಕ್ಷಾಸ್ನಾನ ಯಾರು ಅವಳ ವೀಟಾರಂ ಅವಳು ಅವರ ಮನೆಯವರು ದೀಕ್ಷಾಸ್ನಾನ ಹೊಂದಿಕೊಂಡರು ಎಂದು ಹೇಳುತ್ತದೆ ಒಂದು ಒಳ್ಳೆ ಸಾಕ್ಷಿ ಉಳ್ಳ ಒಂದು ಹೆಣ್ಣು ಮಗಳಾಗಿದ್ದಳು ಒಂದು ಒಳ್ಳೆ ಸಾಕ್ಷಿ ಉಳ್ಳ ಒಂದು ಮಗಳಾಗಿದ್ದಳು ಏಟ್ಕೊಂಡ ಉಡನೆ ಲೂತಳು ಯೇಸು ಕ್ರಿಸ್ತವನ್ನು ಅಂಗೀಕರಿಸಿದ ನಂತರ ತನ್ನ ಮನೆಯಲ್ಲಿರುವವರಿಗೆ ಹೇಳಿದಳು நிறைய வீட்டில் தும்பா மனே நல்லி அது எப்படின்னாக்க தெரியுங்களா புருஷன் ஆண்டவர் ஏற்றுன்னு கண்டா ஸ்வீகரிசு மனைவி ஏற்றுக்க மாட்டாங்க தேவர்னு அவர் நம்பிரல மனைவியே ஆண்டவர் ஏற்றிருப்பாங்க எண்டத்தி நம்பிருத்தாரு புருஷன் ஏற்றுக்க மாட்டாங்க கண்டா நம்பிரல ஒரு வீட்டில் ஒருத்தர் தான் சர்ச்சுக்கு வருவாங்க சபையினி ஒவ்வொரே சபைக்கு வர்த்தாரு மற்றவங்கெல்லாம் வீட்டில் இருப்பாங்க வேறவரெல்லாம் மனையில் இருத்தாரு வாங்க ஆண்டவருக்கு என்ன நீ போ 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 ನೀನು ಹೋಗು ನೀನು ಹೋಗು ಉನ್ನ ಪತಿ ತೆರೆಯೋ ಕದೆಯೆಲ್ಲ ಏನು ತೆರೆಯೋ ನಿನ್ನ ಬಗ್ಗೆ ಗೊತ್ತು ಎಲ್ಲ ಬೈಬಲ್ ಎತ್ತಿನ ಬೈ ನೀನ ಕ್ರಿಸ್ತಬಾರ್ಕು ಬೋ ಅಬ್ಡಿನೋ ಏನ್ ಬೈಬಲ್ ತಗೊಂಡೋಗಿ ಏನ್ ಮಾಡ್ತೀಯಾ ನೀನು ಹೋಗು ಇವಳ ಪಾತು ವರ್ಮಾಟಾನ ಇವರನ್ನ ನೋಡಿ ಬರೋದಿಲ್ಲ ಏನ ಅವರುಡೆ ಸಾಕ್ಷಿ ಸರಿಯಾ ಇರ್ಕಾರ ಅವರ ಸಾಕ್ಷಿ ಅಲ್ಲಿ ಸರಿ ಇರೋದಿಲ್ಲ ನೋಡಿ ಲಿಡಿಯಾ ವಿಷಯದಲ್ಲಿ ಪಾರ್ಗ ಲಿಡಿಯಾನ ಲೂರ್ತಳ ವಿಷಯದಲ್ಲಿ ನೋಡಿ ಲಿಡಿಯಾ ಸುವಿಶೇಷದ ಕೇಟಾಂಗ ಲೂರ್ತಳು ಮಾತ್ರ ಸುವಾರ್ತೆಯನ್ನು ನಂಬಿದಳು ಅವನ ಸಣ್ಣ ಹುಡುಗಿಗೆ ಓಕೆ ದೀಕ್ಷಾಸ್ಥಾನ ತೆಗೆಯೋದಿಕ್ಕೆ ಸರಿ ವೀಟ್ಲ ಕರೆವಲ್ಲ ಅಡಗಿರಂಗನಕ ಮನೆಯಲ್ಲಿ ಇರೋರೆಲ್ಲ ತೆಗೀತಾರೆ ಅಂದ್ರೆ ಲಿಡಿಯಾ ಅವನுடைய ವಾಕ್ತೈಕ ಅವರುಗಳು ಗಣಂ ಕೊಡುತ್ತಾರ್ಗಳು ಮದಿಪ ಕೊಡುತ್ತಾರ್ಗಳು ಕರಗಳೈ ತಟ್ಟಿ ಹೊರ ಅಲ್ಲಲೇ ಚೆಲ್ಲುಂಗ ದೇವರ ಲೂರ್ದಳ ವಾಕ್ಯಕ್ಕೆ ಅವರು ಗಣತೆ ಮರ್ಯಾದೆಯನ್ನು ಕೊಟ್ಟರು ಲಿಡಿಯಾ ಅವನுடைய ವಾಕ್ಯ ಸಿರಂ ಸಿರಪಮಾಯಿರಂದ್ರೆ ಅವಳ ಜೀವನ ಬಹು ಸುಂದರವಾಗಿತ್ತು ನೋಡಿ ಮುಳು ಕುಟುಂಬತೈ ಆಂಡವರುಕ್ಕೆ ವಳಿ ನಡೆತಿನ ಪೆನ್ಮಣಿ ಪೂರ್ತಿ ಕುಟುಂಬವನ್ನು ದಾರಿಯ ದೇವರ ಕಡೆಗೆ ದಾರಿ ನಡೆಸುತ್ತಾ ಬಂದ ಒಂದು ಹೆಣ್ಣು ಮಗಳು ಬೈಬಲ್ ಒಂದು ಅವಳ ವೀಟಾರಣ್ಯಾನ ಸ್ನಾನ ಅವರ ಮನೆಯವರು ದೀಕ್ಷಾಸ್ಥಾನ ತೆಗೆದುಕೊಂಡರು ಇದಕ್ಕೆ ಮೂರು ಬುಕ್ ರೆಫರ್ ಮಾಡಿ ಪಾಕಬಹುದು ಮೂರು ಪುಸ್ತಕಗಳನ್ನು ನಾನು ಓದಿ ನೋಡುವಾಗ ಲೂರ್ದಳು ಅವರ ಮನೆಯಲ್ಲಿರುವವರು ದೀಕ್ಷಾಸ್ಥಾನ ಹೊಂದಿಕೊಂಡರು ಕೂಡ அந்த கடற்கரையில் என்னென்ன தாய்மார்கள்லாம் வந்திருந்தாங்க பார்த்தீங்களா சமுத்திரத தீரதல்லி எஷ்டோ தாயந்தியரு வந்திருந்தாரல்ல நிறைய தாய்மார்கள் வந்திருக்கிறாங்க அநேக தாயந்தியரு வந்திருந்தாரு நல்லா கவனிக்கணும் சந்தா கவனிச்சு கடற்கரையில் வந்துட்டு சமுத்திர தீரதல்லி தாய்மார்கள் தான் கூடி தாயந்தியரு கூடி ரெகுலரா ஜபம் பண்ணுகிறாங்க பிரதி தின பிரார்த்தனை மாட்டா இது அந்த ரெகுலரா ஜபம் பண்றதுக்கு காரணம் லீடியா தான் ಅದು ಪ್ರತಿದಿನ ಪ್ರಾರ್ಥನೆ ಮಾಡೋದಕ್ಕೆ ಕಾರಣ ಲೂರ್ದಳಾಗಿದ್ದಳು ಅಪ್ಪೋ ಲಿಡಿಯಾ ಕೂಡ ತಾಯ್ಮಾರ್ಗೆಲ್ಲ ಜಪ ಮಾಡಿದಾಗಲ ತಾಯಂದಿರೆಲ್ಲ ಸೇರಿ ಅವಳ ಜೊತೆ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ ಅವರೆಲ್ಲರೂ ದೀಕ್ಷಾಸ್ಥಾನ ಹೊಂದಿಕೊಂಡರು ಎಂದು ಕೂಡ ಹೇಳುತ್ತದೆ
ಇದು ದೇವರ ರಹಸ್ಯ ಇದು ದೇವರ ರಹಸ್ಯವಾಗಿದೆ ದೇವರ ರಹಸ್ಯ ಪ್ರಿಯವಾದ ದೇವರ ರಹಸ್ಯವಾಗಿದೆ ಅವಿತಾರ ಅನೇವರೂ ಅಂದ್ರೆ ಆ ಊಟಲ ಕರುಂಗೋ ಮನೆಯಲ್ಲಿರೋರು ರೇಡಿಯೋಗೆ ತೆಂಜುಂಗೋ ಲೂರ್ದಳಿಗೆ ಗೊತ್ತಿರೋರು ಫ್ರೆಂಡ್ಸ್ಗ ಅವರ ಸ್ನೇಹಿತರು ಒಣ್ಣ ಕೂಡಿ ಜಾಮಣ್ಣಂಗ ಎಲ್ಲರೂ ಕೂಡಿ ಪ್ರಾರ್ಥನೆ ಮಾಡುತ್ತಾ ಇದ್ದರು ಅವರು ರಹಸ್ಯ ಕಾರ್ಯಗಳನ್ನ ರಹಸ್ಯ ಕಾರ್ಯವೇನೆಂದರೆ ಅನ್ನ ಕಡಕರೆಯಲ್ಲಿ ಪೆಣ್ಗಳು ತಾಂ ಕೂಡಿ ಜಾಮಣ್ಣಂಗ ಸಮುದ್ರ ತೀರದಲ್ಲಿ ಹೆಣ್ಣು ಮಕ್ಕಳು ಮಾತ್ರ ಕೂಡಿ ಅಲ್ಲಿ ಪ್ರಾರ್ಥನೆ ಮಾಡಿದ್ದಿಲ್ಲ ಅಲ್ಲಿ ಗಂಡಸರಿಲ್ಲ ಅಂಗ ರೆಂಡೇ ಪೇರ್ ಕರಾಂಗ ಇಪ್ಪ ಇಬ್ಬರು ಮಾತ್ರ ಇದ್ದಾರೆ ಪಾವಲಂ ತಿಮೋತೆಯಂ ಕರಗಳಿ ತಟ್ಟಿ ಬರಲ್ಲ ಅವರು ತಿಮೋತೆಯನ್ನು ಮಾತ್ರ ಇದ್ದಾರೆ ಅಲ್ಲಿ ಆಮೆನ್ ஹalleluya hallelujah அதனால பார்க்கும்போது அவங்க அன்னமாய் நட்சத்திரத்தை பெற்றாங்க ஆ ರೀತಿ ஒಳ್ಳೆ சாட்சியನ್ನು ಹೊಂದಿಕೊಂಡರು அடுத்து என்ன பண்றாங்க ಮತ್ತೆ ಏನು ಮಾಡುತ್ತಾರೆ ஞானசான பெற்ற பின்பு திக்ஷாஸ்தானா மாடிச்சிಕೊಂಡ மேலே அவள் எங்களை நோக்கி ஆதன கர்த்தனನ್ನು நம்பிதவள் நீங்கள் என்னை கர்த்தரிடத்தில் விசுவாசம் உள்ளவள் என்று எண்ணினாள் ஆகே நானு கர்த்தனನ್ನು நம்பிதவள் என்று நிச்சயசி கொண்டிதரே பாருங்க லீடியா பேசுறா ಲೂರ್ದಳು ಅಲ್ಲಿ ಮಾತನಾಡುತ್ತಾರೆ ನೋಡಿ ಯಾರ್ಕಿಟ್ಟೆ ಪೇಸರಂಗೋ ಯಾರತ್ರ ಮಾತನಾಡುತ್ತಾರೆ ಪೌಲ್ ಕಿಟ್ಟೆ ತಿಮೋತಿ ಕಿಟ್ಟೆ ಒಂದು ಮಟ್ಟಕ್ಕೆ ಪೇಸರಂಗ ಪೌಲತ್ರ ತಿಮೋತಿಯತ್ರ ಮಾತಾಡ್ತಾರೆ ನೋಡಿ ನಾ ಎನ್ನ ವಿಶ್ವಾಸಿ ನಂಚಕ ನನ್ನನ್ನು ವಿಶ್ವಾಸಿ ಎಂದು ನೆನೆಸಿದರೆ ಏನಿ ಅಪಡಿ ಏನೇ ನಂಬನಕ ಆ ರೀತಿ ನಂಬಿದವಳು ಎಂದು ನಂಬಿದರೆ ಎನ್ ಬೀಟಿಲೇ ಬಂದು ತಂಗಿ ಇರುಗಲ್ ಎಂದು ಎಂಗಳೈ ವರಂದಿ ಕೇಟಿಕೊಂಡಾರ್ಗಲ್ ಕರಗಳೈ ತಟಿ ವರ ಅಲ್ಲಲೇ ಚಲೋ ನನ್ನ ಮನೆಯಲ್ಲಿ ಬಂದು ಇರಿ ಎಂದು ಬೇಡಿಕೊಂಡರು ಲಿಡಿಯಾ ಏನು ಮಾಡ್ತಾಳೆ ಲೂತಳು ಏನು ಮಾಡಿದಳು ಪೌಲನ ತಿಮೋತಿ ವಾಂಗ ಎಂಗ ಊಟಲ ಬಂದು ತಂಗುಂಗ ತಿಮೋತಿ ಪೌಲನನ್ನು ನನ್ನ ಮನೆಯಲ್ಲಿ ಬಂದು ಇರಿ ಎಂದು ಹೇಳಿದರು ಓ ಯಕಾರಕ್ಕೆ ಕೊಡತ ಗಣಂ ಪಾತ್ಯಮ್ಮ ಸೇವಕರಿಗೆ ಕೊಟ್ಟಂತ ಗಣತೆ ನೋಡಿದ್ರ எங்க வீட்ல வந்து தங்குங்க நம்ம மனையில வந்து இரு நீங்க எல்லாம் எப்பமே எங்களை கூட்டிக்கிறீங்கள நம்மனை யாவகாதரும் கருதிதீரா எங்க வீட்ல வந்து தங்குன்னு யாரும் கூப்பிடல பண்ண நம்ம மனையில வந்து இரு அந்த ஒவ்வொரு கருதில நோடி அது நான் என்ன என்ன வரம் வாங்கிட்டு வந்தனோ ஆண்ட வீட்டு தெரியாது ஏன் வர தகமன்னு நனக்கு கொத்தில்ல ஆமே ஆமே ஹalleluya ஹalleluya சந்தோஷம் சந்தோஷம் எனக்கு ஞாபகம் இது நனக்கு ஞாபகம் இது ஒரு வீடு நான் பேர் சொல்ல மாட்டேன் ஒரு மனே அங்க வந்து என்னையும் பாசமா வந்து எங்க வீட்ல மூணு நாள் தங்கிட்டு போவாங்க நம்ம மனைல வந்து மூணு தினா இது விட்டு போகி அந்த ஹேளுது ஆமென் செல்வோம் ஹalleluya அது எங்களுக்கு ஞாபகம் இது அது நமக்கு ஞாபகம் இது நாங்களே சொல்ற எங்கங்க வந்து நாங்க அப்படி தங்கற மாதிரி நான் எல்ல வந்தால் இரோது எதுக்கு சொல்ல வரேன்னா யாவதுக்கு ஏளுதேவேன்றே லிடியாளுடைய வாழ்க்கையில ಲೂರ್ದಳ ಜೀವನದಲ್ಲಿ ನೀನ ಪಾಕರಿಗೆನಕ ಏನು ನೋಡುತ್ತೀರಾ ಅಂದ್ರೆ ಗುಡ್ ವರ್ಕ್ ಅವರಿಗೆ ಒಳ್ಳೆ ಕೆಲಸ ಊಳ್ಯಕಾರಕ್ಕೆ ಎಪಡಿ ಗಣಂ ಕೊಡಬೇಕು ಸೇವಕರಿಗೆ ಯಾವ ರೀತಿ ಗಣತೆ ಕೊಡಬೇಕು ಊಳ್ಯಕಾರಕ್ಕೆ ಎಪಡಿ ಗಣಂ ಕೊಡಬೇಕು ಸೇವಕರಿಗೆ ಯಾವ ರೀತಿ ಗಣತೆ ಕೊಡಬೇಕು ಅವಂಗಿಟ ಎಪಡಿ ಪೇಸನ ಯಾವ ರೀತಿ ಮಾತನಾಡಬೇಕು ನರಿಯ ಪೇರ್ಕ ஊழியக்காரர்கிட்ட இப்ப பேசுறதுக்கு அது தெரியல உங்களுக்கு சேவகர் அத்திர மாத்தடக்க அநேகரிக்கு கொத்தில்ல தப்பா நினைச்சீங்க தப்பா திழுக்கோபேடி இப்ப ஊழியக்காரிய கேள்வி கேக்குறாங்க இவங்க சேவகர்னே பிரச்சனை கேளுதாரு நீங்க ஏன் போன் பண்றதில்ல நீங்க ஏன் போன் மாடல்ல நீங்க ஏன் கூட்டு வர்றதில்ல யாக்கு நீ நம்ம மனைக்கு வரல என்ன சார் இது ஏன் ஏடி நான் அத திருப்பி கேட்டா என்ன சொல்லுவீங்க நான் அதنا திருப்பி சொல்லுனா எங்க வீட்டுக்கு வரீங்கல யாராவது நம்ம மனைக்கு பர்த்தீரா ஊழியக்கார போணும் பார்க்கணும்ன்ற எண்ணம் யாருக்குனா கேதா சேவகர மனைக்கு போய் அவர்ன நோடுபேக்கಂತ யாராவது யோசனை இல்லையா ஊழியக்கார மட்டும் சேவகர மட்டும் நான் சர்ச்சுக்கு வரலையே நான் சபைக்கு வரலையோ நான் போன் பண்ணி கேக்கல யாக்கு நான் போன் மாடி கேள்ளல மிலாது எல்லாருக்கும் தெட்டோம் எல்லாரும் கொத்தாக்பேக்கல நம்ம சபைக்கு மட்டுமல்ல நம்ம சபைக்கு மட்டுமல்ல கேக்குறவங்க தெட்டோம் கேளுவவருக்கு கொத்தாக்பேக்கல நாங்கள் ஊழியக்காருக்கு முன்னால நாங்க நிக்க மாட்டோம் ನಮ್ಮ ಸೇವಕರಿಗೆ ಮುಂದೆ ನಾವು ನಿಲ್ಲೋದಿಲ್ಲ ಬೆಂಚಿ ಚಾರಿಕ ಮಕರ್ಪಾ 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 ಅನ್ನುವಾಗ ಅಲ್ಲಿ ಕುರ್ಚಿ ಮೇಲೆ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಹೇಳ್ತಾರೆ ನಾವು ಕುತ್ಕೊಳ್ಳೋದಿಲ್ಲ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವನ್ನ ಕುಂಡ್ರಸಿ ಅಂತ ಹೇಳುತ್ತಾರೆ ಅಂತ ಸೌಂಡ್ ಕೇಟ ಶಬ್ದ ಕೇಳಿ ಭಯಪಟ್ಟು ನಾವು ಕುಳಿತುಕೊಂಡು ಇವತ್ತು ದೈವಮ್ಮ ಅವರಿಗೆ ಮನ್ನಿಕೆಟ್ಟು ದೇವರು ಅವರನ್ನು ಕ್ಷಮಿಸಬೇಕು ದೈವ ಊಯ ಕಾರಣಕ್ಕೆ ಮದಿಪು ಕೊಡುಕ ಕಟ್ಟಿಕೊಳ್ಳಂಗ
ದೇವ ಸೇವರಿಗೆ ಸೇವಕರಿಗೆ ಮರ್ಯಾದೆ ಘನತೆ ಕೊಡುಕ ಕಟ್ಟಿಕೊಳ್ಳುங்கள் ಘನತೆ ಕೊಡುವುದಕ್ಕೆ ಕಲಿತುಕೊಳ್ಳಬೇಕು ಅಪ್ಪೋಳ್ದಾನ್ ಕತ್ತರ್ ಉಂಗಳೇ ಆಶೀರ್ವದಿಪಾ ದೇವರು ಆಗತಾನೆ ನಿಮ್ಮನ್ನು ಆಶೀರ್ವದಿಸುತ್ತಾರೆ ತೆರ್ಲನ ಲಿಡಿಯಾಕಟ ಕತ್ತುಂಗ ಗೊತ್ತಿಲ್ಲ ಅಂತ ಹೇಳಿದ್ರೆ ಲೂರ್ದಳ ಹತ್ರ ಕಲಿತುಕೊಳ್ಳಿ ಎನ್ನ ವಿಶ್ವಾಸಿ ನೀವು ನಂಬನಿಗಿನಾಕ ನಾನು ಒಂದು ಒಳ್ಳೆ ವಿಶ್ವಾಸಿ ಅಂತ ನಂಬೋದಾದ್ರೆ ಈಟ್ಲ ಬಂದು ತಂಗಿಟ್ಟು ಹೋಗೋ ನಾಂಗ ನನ್ನ ಮನೆಯಲ್ಲಿ ಬಂದು ಇರಿ ಎಂದು ಹೇಳಿದರು ನಲ್ಲ ಗಮನದಲ್ಲಿ ವೈತಕಲ್ಲ ಚಂದ ಗಮನದಲ್ಲಿ ಇಟ್ಟುಕೊಳ್ಳಿ ಐರೋಪಾ ಖಂಡತಲೆ ಐರೋಪಾ ಸೀಮೆಯಲ್ಲಿ ಮಾಸಿಡೋನಿಯಾವಲೆ ಮೆಕಡೋನಿಯಾದಲ್ಲಿ ಫಿಲಿಪ್ಪು ಪಟ್ಟಣದಲ್ಲಿ ಫಿಲಿಪ್ ಎಂಬ ಪಟ್ಟಣದಲ್ಲಿ ತೀರ್ತಿನ ಊರಲ್ಲಿ ಊರಲ್ಲಿ ತೀರ್ತಿನ ಊರಿನಲ್ಲಿ ಲಿಡಿಯಾ ವೀಟಿಲೆ ಲೂರ್ದಳ ಮನೆಯಲ್ಲಿ ಪೌಲ್ ತಿಮೋತೆಯು ಪೌಲನು ತಿಮೋತಿಯನು ಶೀಲಾ ಪೊಂಡವರ್ಗಳು ಶೀಲಾ ಎಂಬುವವರು ತಂಗಿನಾರ್ಗಲ್ ಅಲ್ಲಿ ತಂಗಿ ಇಳಿದುಕೊಂಡರು ಹಲ್ಲೆಲೂಯಾ ಹಲ್ಲೆಲೂಯಾ ತಂಗಿನದು ಮಾತ್ರಮಲ್ಲ ಪ್ರಿಯಮಾನವರ್ಗಳೇ ಅಲ್ಲಿ ಇಳಿದುಕೊಂಡದು ಮಾತ್ರವಲ್ಲ ಅಂದಾನ್ ಮೊದಲ ಐರೋಪಿಯಾ ತಿರುಚಬೈ ಆರಂಭ ಮಾನಯಡಂ ಲಿಡಿಯಾವನುಡೆ ವೀಡು ಅಲ್ಲಿ ಐರೋಪಿಯಾ ಸೀಮೆಯಲ್ಲಿ ಒಂದು ಪ್ರಾರ್ಥನೆ ನಡೆಯುವಂತ ಸ್ಥಳವಾಗಿತ್ತು ಐರೋಪಾ ಕಂಡ ನೀಗಲ ಪಡಿಲ್ಲ ತಿಳಿಯ ಐರೋಪಾ ಸೀಮೆಯಲ್ಲಿ ಸುತ್ತಿಟ್ಟು ಬಂದಾಗಲ್ಲ ಆಮೆನ್ ಆಮೆನ್ Hallelujah. Hallelujah. ஐரோப்பிய மாசிடோனியா கல்லாம் போல. மெக்கடோனியா கல்ல நான் போகலில்ல. நான் நேட்டிக்கிறேன். ஆமென். Hallelujah. Hallelujah. ஸ்வீடன், இங்கிலாந்து, ஸ்பெயின் அதெல்லாம் வந்து மாசிடோனியா தான். இதெல்லாம் வந்து ஐரோப்பியன் கண்டி. ஐரோப்பிய நாடுகள். இந்த தேசமெல்லாம் ஐரோப்பியக்கு சேர்ந்த. ஐரோப்பிய நாட்டிலே ஐரோப்பிய தேசத்தில் ஊயே காரர்களுக்கு முதல் இடம் கொடுத்த. சேவகரிகே முதல ஸ்தானವನ್ನು பெண்மணி லிடியா. ಹೆಣ್ಣು ಮಗಳು ಲೂರ್ದಳು ಅವರ ವೀಟಲೇ ತಾ ಮೊದಲು ತಿರುಚಬೈ ಆರಂಭಮಾನೆ ಅಲ್ಲೇ ಮೊದಲು ಸಭೆ ಪ್ರಾರಂಭವಾಗಿತ್ತು ಐರೋಪಾ ಖಂಡತಲೇ ಅವರ ವೀಟಲೇ ತಾ ಮೊದಲು ತಿರುಚಬೈ ಐರೋಪಾ ಸೀಮೆಯಲ್ಲಿ ಮೊದಲು ಸಭೆ ಪ್ರಾರಂಭವಾಗಿತ್ತು ಅವರ ಮನೆಯಲ್ಲಿ ಹಲ್ಲೆಲೂಯ ಹಲ್ಲೆಲೂಯ ಅದಕ್ಕೆ ತಾ ಯಾಕೋಪಿ ಹೇಳ್ತಾರೆ ವಿಶ್ವಾಸ ನರಿಯ ಬೇರೆ ವಿಶ್ವಾಸ ವಿಶ್ವಾಸ ಪೇಸರಾಂಗ ನಂಬಿಕೆ ನಂಬಿಕೆ ಎಂದು ಹೇಳುತ್ತಾರೆ ಊಳಿತ ಪತಿ ಊಳಿತ ಪತಿ ನಾನು ಇಬ್ಬಿಡಿ ಸೇವಾ ಅಪ್ಪಿಡಿ ಸೇವನಲ್ಲ ಪೇಸರಾಂಗ ಸೇವೆ ಈ ರೀತಿ ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ ಅಣ್ಣ ಊರು ಆತ್ಮವೇ ಆಂಡವರಿಗೆ ಕೊಂಡು ಬರುತ್ತದಲ್ಲ ಒಂದು ಆತ್ಮಗಳನ್ನು ಕೂಡ ದೇವರತ್ರ ಕೊಂಡು ಬರೋದಿಲ್ಲ ಈಗ ಯಾಕೋಬ 2:20 ರಲ್ಲಿ ಹೇಳ್ತು ಯಾಕೋಬ 2:20 ರಲ್ಲಿ ನೋಡುತ್ತೇವೆ ವೀನಾನ ಮನುಷ್ಯನೇ ಕಿರೆಗಳಿಲ್ಲದ ವಿಶ್ವಾಸಂ ಸತ್ಯದೆಂದು ನೀ ಅರಿಯ ವೇಂಡಮೋ ஆமென் ஆமென் சொல்லுங்க சார் ஏடி கிரியே இல்லாத விசுவாசம் அப்ரயோஜகனே கிரியே இல்லாத நம்பிக்கையும் வெர்த்தவாகிது செத்தது பிரயோஜனவ கிரியே இல்லது சத்தது என்று நோடுதேவ அதன் சார்லஸ் சென்னர் சார்லஸ் அவர் ஏளுதரு 29 வருஷம் வந்தனக்குறோம் 29 வருஷம் பர்த்தா இதுவே யாரன ஒற்ற யாராதரு ஒப்புர்ண புதுசா ஒசதாகி ஆண்டவர் ஏற்றுக்காதகள் தேவரನ್ನು ಸ್ವೀಕರಿಸಿದವರು ನೀங்கள ஒவ்வொருத்தரும் ஒன்னு கூப்பிட்டா இது பத்தாது ஒப்பந்தொந்து ஆத்மகளನ್ನು கரெதுக்கொண்டு வந்தரே சார் இருக்கிறவங்களே வந்தாலும் பத்தாது இருவரே வந்தரும் சாலது இருக்கிறவங்க வந்தாவே பத்தாது இருவரு வந்தரும் சாலது ஹalleluya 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 அதனால நம்முடைய வாழ்க்கை லிடியா போல இருக்கணும் நம்ம ஜீவன லூர்தள ஆகி இருக்கவேக நற்கிரியை செய்கிற பெண்மணி ಒಂದು ಒಳ್ಳೆ ಕಾರ್ಯಗಳನ್ನು ಮಾಡುವ ಹೆಣ್ಣು ಮಗಳಾಗಿದ್ದರು ನಮೋ ಯಾರನ್ನ ಊಯಕ ನಾಯಲ್ಲ ಕಿಟ್ಬಿಡ್ರು ಯಾರು ಬಂದಾಲು ಸರಿ ಯಾರೇ ಬಂದರು ಸರಿಯೇ ಅಂದ ಊಯಕಾರ ಎಪಡಿ ವರವೇರ್ಕನೋ ಯಾವ ರೀತಿ ಅವರನ್ನು ಕರೆಸಬೇಕು ಎಪಡಿ ಅವಂಗಿಟ ಪೇಸನೋ ಯಾವ ರೀತಿ ಅವರ ಬಳಿಯಲ್ಲಿ ಮಾತನಾಡಬೇಕು ಎಪಡಿ ಅವಂಗಿಟ ಉಪಸರಿಕನೋಂದ್ರದ ನಿಮಗೆ ತಂಜಿ വെச்சிಕಿನಾ ನಲ್ಲದರು ಯಾವ ರೀತಿ ಅವರನ್ನು ಗಮನಿಸಬೇಕು ಎಂದು ತಿಳಿದುಕೊಳ್ಳಬೇಕು ಕೇಳಿ ಕೇಟು ಕ್ವೆಶ್ಚನ್ ಪಣವೇ ಕೂಡ ಸೇವಕರನ್ನು ಪ್ರಶ್ನೆ ಮಾಡಿ ಅವರನ್ನು ಕೇಳಬಾರದು ಅವನು ಯಾರನ್ನ ಯಾರೆಂದರೆ ದೇವನಿನ ಪ್ರತಿನಿಧಿಗಳು ದೇವರ ಪ್ರತಿನಿಧಿಗಳಾಗಿದ್ದಾರೆ ಯಾರೋ ಮೆನ್ಷನ್ ಮಾಡಿ என்ன கேள்வி கேட்கணும்னா என் ஆண்டவர் தான் கேட்கணும் நான் பிரச்சனை கேட்கறதுக்கு தேவரன பிரச்சனை கேட்க ஆண்டவருக்கு முன்னால நிற்கிற ஊழியக்காரன் தேவர முன்னே நில்லுவந்த சேவகர் ஆமென் அல்லேலூயா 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 நாங்க நம்முடைய லைஃப்ல அந்த பயம் என்ன நம்ம ஜீவனದಲ್ಲಿ பய இருக்கு தேவனுக்கு பயப்படுகிற பயம் தேவரிகே பயப்படுவந்த ஒரு பய இருக்கு கிளிடி அவனுடைய வாழ்க்கையிலே நற்குணம் நற்குணம் ஒள்ளे காரியಗಳು லூர்தான ஜீவனದಲ್ಲಿ கனத்தை கொடுத்த ಸೇವಕರಿಗೆ ಘನತೆಯನ್ನು ಕೊಟ್ಟರು ನಮಕ್ಕೆ ಸುವಿಶೇಷತೆ ಕೊಂಡು ಬಂದಾರ್ಗಳೇ ನಮಗೆ ಸುವಾರ್ತೆಯನ್ನು ಕೊಂಡು ಬಂದರಲ್ಲ
ಅಂದ ಉಣ್ಣೆಯ ವಿಲಕ್ಕಿನಾರ್ಗಲೆ ಆ ನಿಜ ಅಂಶವನ್ನು ಅಲ್ಲಿ ವಿವರಿಸಿದರಲ್ಲ ಅಂದ ಇರುಳು ನಿರೆಯಿಂದ ವಾಕ್ಯ ಮಾರಿನದೆ ಆ ಕಾರ್ಗತ್ತಲು ತುಂಬಿದಂತ ಜೀವನ ಬದಲಾಯಿತಲ್ಲ ಜ್ಞಾನ ಒಲಿ ವೆಲಿಚತೆ ಕೊಡುತ್ತಾರ್ಗಲೆ ನನ್ನ ಕಣ್ಣುಗಳಿಗೆ ಜ್ಞಾನೋದಯ ಬಂದಿತಲ್ಲವ ಆಂಡವರ ಏತ್ತುಕೊಂಡುಮೇ ದೇವರನ್ನು ಸ್ವೀಕರಿಸಿದ್ದೇವಲ್ಲ ನಾನು ರಕ್ಷಿಸಿಕೊಂಡೆ ನಾನು ರಕ್ಷಣೆ ಹೊಂದಿದೆ ನಮ್ಮ ವೀಟ್ಲ ಇರುವವರು ರಕ್ಷಿಸಿಕೊಂಡರು ನನ್ನ ಮನೆಯವರು ರಕ್ಷಣೆ ಹೊಂದಿದರು ಎಂಗ ಫ್ರೆಂಡ್ಸ್ ಗಳು ರಕ್ಷಿಸಿಕೊಂಡರು ನನ್ನ ಸ್ನೇಹಿತರೆಲ್ಲ ರಕ್ಷಣೆ ಪಟ್ಟರು ಅನುಸರಣೆ ಬೆಟ್ಟಾಂಗೋ ದೀಕ್ಷಾಸ್ಥಾನ ಹೊಂದಿಕೊಂಡರು ಅಪ್ಪ ಏನ ನಮ್ಮನಕ ನನ್ನನ್ನು ನಂಬಿದರೆ ಎಂಗ ವೀಟ್ಕ ವಾಂಗ ನನ್ನ ಮನೆಗೆ ಬನ್ನಿರಿ ಆಮೆನ್ ಶಲೋಮ್ ಆಮೆನ್ ಹಾಲೆಲೂಯಾ ಹಾಲೆಲೂಯಾ ರೆಂಡೇ ರೆಂಡೇ ವಚನತಲೆ ಎರಡೇ ವಾಕ್ಯದಲ್ಲಿ ಅಳಗಾನ ಅಳಗಾನ ಸುಂದರವಾಗಿ ಸತ್ಯಂ ಚರಿತ್ರಮೇದು ಸತ್ಯವೂ ಚರಿತ್ರೆಯೂ ಆಗಿದೆ ನೋಡಿ ಬೇರೆ ಚರಿತ್ರ ಮಾಡೆಂಗಿ ಇರ್ಕಿರುತ್ತೆ ಒಂದು ದೊಡ್ಡ ಚರಿತ್ರೆ ಅಡಕವಾಗಿದೆ ಅಪ್ಪ ಕಡೆಸ ಚಲಿ ಮುಚ್ಚರ ಕಡೆದಾಗಿ ಹೇಳಿ ಮುಗಿಸುತ್ತೇನೆ ಲಿಡಿಯಾನಡೆ ಒನ್ ಡಿಸೈರ್ ಒಂದು ಅವಂಗ ಆಸೆ ಏನನಕ ಲೂರ್ದಳ ಒಂದು ಆಸೆ ಏನಂತ ಹೇಳೋದಾದರೆ ಫೇಥ್ಫುಲ್ ಟು ಹರ್ ಲಾರ್ಡ್ ಅಂತ ಕರ್ತರ್ಕು ಮುನ್ಮಿಯಾ ಇರ್ಕನೋಂದ್ರ ಅಂತ ಎನ್ನ ದೇವರಿಗೆ ನಿಜವುಳ್ಳವಳಾಗಿ ನಾನು ಇರಬೇಕೆಂಬ ಒಂದು ಯೋಚನೆ ನಾ ಚೊನ್ನದಂತ ತಟ್ರಿಂಗನಾಗ ಅದನ್ನ ನಾನು ಚೊಲ್ಲಿ ತಟ್ರ ಮಾರಿ ಅನ ಉನಕ್ಕೆ ಅಂದ ಇದು ಬರಲ ಅನ ಉನರು ಬರಲ ಗ್ರಹಿಸುವಿಕೆ ಬರಬೇಕು ನಮ್ಮ ಉಳ್ಳ ಅವರ ಹೃದಯ ಆಂದವರಿಗೆ ತಾ ಉನ್ಮ್ಯಾಕನು ದೇವರಿಗೆ ಮಾತ್ರ ನಿಜವುಳ್ಳವಳಾಗಿರಬೇಕು ಪುರುಷ ಸಸ ಅರ್ಥ ಆಯ್ತಾ ಯಾರಿಗೆ ಉನ್ಮ್ಯಾಕನು ಯಾರಿಗೆ ನಿಜವುಳ್ಳವರಾಗಿರಬೇಕು ಲಗತ್ತಲೇ ನಾನು சொல்ற கடைசி காரியಂತ ಕಡೆದಾಗಿ ಹೇಳುವಂತ ಒಂದು ಕಾರ್ಯ ಲೈಫ್ಲ ಕೂಡ ಅವ್ಳೋ பார்த்துட்டு வந்தேன் நான் ಎಷ್ಟೋ ನೋಡಿ ಬಂದಿದ್ದೇನೆ ನಾನು ರಿಕಲೆಕ್ಟ್ பண்ண ನೆತ್ತು ಬಕಾಂದಿದ್ದೆ ನಾನು ಹೆಂಗೆಂಗ போன எப்படியெல்லாம் இந்த இன்னನ வந்தல ಎಲ್ಲೆಲ್ಲಿ ಹೋಗಿ ಏನೇನು ಮಾಡ್ದೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ ಸುತ್ತಾದ ಎಡಗಲ್ಲ ಸುತ್ತಾದ ನಾಡಿ ಇಲ್ಲ ಏರಾದ ಮೇಡು ಪಲ್ಲ ಇಲ್ಲ ನಾನು ನಾನು ಹೋಗದೆ ಕಾರ್ಯಗಳು ಹೋಗದೆ ಊರು ಯಾವುದು ಇಲ್ಲ ನೋಡಿ ಆಕಾದ ಮಕ್ಕಳೆ ನೋಡದಂತ ಮಕ್ಕಳು ಕೂಡ ಇಲ್ಲ ಲೈಫ್ ಅಲ್ಲ ನಮ್ಮಕ ಅಟ್ಮೋಸ್ಟ್ ಲೆವೆಲ್ ನಮ್ಮ ವಾಕ್ಕೈನೋಡಿ ಇರುದಿ ಕಟ್ಟಮೇ ನಮ್ಮದ ಆಂಡವರ ತವರವೇ ಯಾರುಮೇ ಇಲ್ಲ ನಮ್ಮ ದೇವರನ್ನು ಒರೆತು ಬೇರೆ ಯಾರು ಸ್ಥಳವಿಲ್ಲ ನೋಡಿ ಹೃದಯ ವಾಂಜ ಯೇಸಪ್ಪ ಮಾತ್ರವೇ ಉಂಗಳುಡಿಯ ವಾಕ್ಕೈಲಗನು ಯೇಸಪ್ಪ ಮಾತ್ರ ನಮ್ಮ ಜೀವನದಲ್ಲಿ ಇರಬೇಕು ಅವರ ಪತ್ತಿನಿ ಸೊಲ್ಲು ಹೋಯಿತು ಅವರ ಬಗ್ಗೆ ಹೋಗಿ ಹೇಳಿರಿ ಉನ್ ವಾಕ್ಕೈಲೆ ಸೇದ ನನ್ಮಿಯಾನ ಕಾರ್ಯತೆ ಸೊಲ್ಲು ನಿಮ್ಮ ಜೀವನದಲ್ಲಿ ಅವರು ಮಾಡಿದಂತ ಒಳ್ಳೆ ಕಾರ್ಯಗಳ ಬಗ್ಗೆ ಅನೇಕರಿಗೆ ಹೇಳಿರಿ ಅವಂಗಳಿಗೆ ಆಂಡವರ ಪ್ರಿಯಪಟ್ಟನು ಅವರಿಗೆ ದೇವರನ್ನು ಅಲ್ಲಿ ಪ್ರಿಯಪಡಿಸಬೇಕು ನಮ್ಮ ವಾಕ್ಕೈಲೆ ಕೂಡ ಮುಳುಮೆಯಾಗಿ ಆಂಡವರಿಗೆ ನೀವು ಒಪ್ಪು ಕೊಟ್ಟಿದ್ದನಾತ ಪೂರ್ಣವಾಗಿ ದೇವರಿಗೆ ನಾವು ಒಪ್ಪಿಸಿ ಕೊಡುವಾಗ ಉನಕ್ಕೆ ಮುಳು ಸಮಾಧಾನ ಪೂರ್ಣ ಸಮಾಧಾನ ಸಿಕ್ಕುತ್ತದೆ ಏನು ಚಂದೆಗಳು ಜಗಳಗಳು ಏನು ಪರಿಚಯಗಳು ಏನು ಸಮಸ್ಯೆಗಳು ಏನು ಹೋರಾಟಗಳು ಯಾಕೆ ಹೋರಾಟಗಳು ಏನು ನೋಯ್ ನೋಡಿಗಳು ಯಾಕೆ ವ್ಯಾಧಿಗಳು ಎದಕ್ಕೆ ಇದೆಲ್ಲ ವರೆಗಿದೆ ಯಾಕೆ ಇದೆಲ್ಲ ಬರುತ್ತದೆ ಉನ್ನೈ ನೀ ಮುಳುಮೆಯಾಗಿ ಆಂಡವರಿಗೆ ಪೋಟ್ರಿ ಒಪ್ಪಚ್ಚಿ ಪರಿಪೂರ್ಣವಾಗಿ ದೇವರ ಹತ್ರ ಒಪ್ಪಿಸುವಾಗ ನಿನ್ನ ಮೇಲೆ ನಿನ್ನನ್ನೇ ನಾನು ಆತುಕೊಂಡಿದ್ದೇನೆ ದೇವರೇ ಎಂದು ಹೇಳುವಾಗ ನೀವೇ ನನಗೆ ದೇವರೇ ಶರಣಡಿಂಜಿಡಿ ಶರಣಡಿಂಜಿಡಿ ಎಲ್ಲ ಶರಣಾಗತನಾಗಬೇಕು ಆಂಡವರಿಗೆ ನೀ ಶರಣಡಿಂಜಿಡಿ ಶರಣಾಗತನಾಗುವಾಗ ದೇವರ ಹತ್ರ ಅವರು ಉನಕ್ಕೆ ಮುಳು ಸಮಾಧಾನ ಕೊಡುಪ ಪೂರ್ಣ ಸಮಾಧಾನವನ್ನು ದೇವರು ಕೊಡುತ್ತಾರೆ ಅವರು ಎರಡು ಫ್ರೆಂಡ್ಗೆ ಪೇಸಿಗಿನಾರ್ಗಲ್ಲ ಎರಡು ಸ್ನೇಹಿತರು ಮಾತನಾಡಿಕೊಂಡರಂತೆ ಎರಡು ಬೇರೆ ಎರಡು ಬೇರೆ ಇಬ್ಬರು ಅದಲ್ಲ ಒತ್ತ ಬೈ ಇನ್ನರ್ ಫ್ರೆಂಡ್ ಗೆ ಚೋಳ್ರ ಒಂದು ಸ್ನೇಹಿತನು ಇನ್ನೊಂದು ಸ್ನೇಹಿತನತ್ರ ಹೇಳಿದನಂತೆ ದೇ ನಾನು ಒಂದು ಇಡತಲ ವ್ಯಾಲಿಕ್ ಪೋ ಕೇಕಿತ್ತು ಪೋನೆ ಒಂದು ಕೆಲಸ ಕೇಳುವುದಕ್ಕೆ ಓದೆ ನಲ್ಲ ಗಮನಿ ಚಂದ ಗಮನಿಸಿ ಒಂದು ಕೆಲಸವನ್ನು ಕೇಳುವುದಕ್ಕೆ ಓದೆ ಅವನು ಕೇಟ ಅವರ ಕೇಳಿ ಒಂದು ಪ್ರಶ್ನೆಯನ್ನು ಕೇಳಿದ 10 ಮಾಸ ನೀ ಏನ ವಾಲ ಸೀಸನ್ ಕೇಟ 10 ತಿಂಗಳು ನೀನು ಏನ್ ಕೆಲಸ ಮಾಡಿದೆ ಅಂತ ಕೇಳಿದ ಇಂದ ವರ್ಷ 10 ಮಾಸ ಹೋಯ್ತು ಇಲ್ಲ್ಯಾ ಈ ವರ್ಷ 10 ತಿಂಗಳು ಹೋಯ್ತು ಅಲ್ವಾ ನಲ್ಲ ಕೇಳು 10 ಮಾಸ ನೀ ಏನ ವಾಲ ಸೀಸನ್ 10 ತಿಂಗಳು ಏನ್ ಕೆಲಸ ಮಾಡ್ತಾ ಇದ್ದೆ 10 ಮಾಸ ಏನ ವಾಲ ಸೀಸನ್ ಕೇಟ 10 ತಿಂಗಳು ಏನ್ ಕೆಲಸ ಮಾಡ್ತಾ ಇದ್ದೆ ಉಡನೆ ಅವನು ಬದಲ್ ಚಲ್ಲ ಬದಲ್ ಬರಲ ಅವನಿಗೆ ಉತ್ತರ ಬರಲಿಲ್ಲ ನಿಮ್ಮ ಫ್ರೆಂಡ್ ಕಿಟ ಒಂದು ಕೇಳಲ ಸ್ನೇಹಿತನ ಬಳಿ ಬಂದು ಕೇಳಿದ ವಾಲಿಗೆ ಹೋಗಿದ್ದೆ ಒಂದು ಕೆಲಸಕ್ಕೆ ಹೋಗಿದ್ದೆ ಕೇಳಕೊಂಡೆ ಕೇಳನ ಅಂತ ಓದೆ ಕೇಳದೆ ನಾನು ವಾಲ ಕೊಡುಂಗ ಒಂದು ಕೆಲಸ ಕೊಡಿ ನಾನು ಸೇರಿ ಕೇಟೆ ನಾನು ಈ ಮಾಡ್ತೀನಿ ಅಂತ ಕೇಳದೆ ವಾಲಗಳೆಲ್ಲ ಸೇರಿದಂಗಲ್ಲ ನಲ್ಲ ಕೇಳಂಗ ಕೆಲಸ ಮಾಡ್ತಿರೋರೆಲ್ಲ ಚಂದ ಕೇಳಿ ಅದಕ್ಕೆ
அவன் கேட்டாரு எஜமானே எஜமான் கேளிதரு உனக்கு என்ன வேலை தெரியும்னு கேட்டாரு நீ ஏன் கெல்ச கொத்து நீ என்ன 10 மாசம் நீ என்ன பண்ணின்தேன்னு கேட்டாரு 10 திங்களோ நீ ஏன் மாட்டா இத்ரி அப்படி கேட்டார்மான் அந்த கேளுதரு இவன் கேக்குறா இவன் கேளுந்தந்த ನಾನು ಕೇಳ್ತೀನಿ ನೀ 10 ಮಾಸ ನೀ ಏನು ಮಾಡ್ತಿದ್ದೆ ಅಂತ ಕೇಳ್ತೀನಿ ಈ ಸ್ನೇಹಿತ ಕೇಳ್ದ ನೀ 10 ತಿಂಗಳು ಏನು ಮಾಡ್ತಾ ಇದ್ದೆ ಅಂತ ಇವನು ಹೇಳುವ ಇವನು ಹೇಳ್ದ ಸುಮ್ಮಾ ಎಂದಂತಾನ ಸುಮ್ಮನೆ ಇದೆ ಅಂತ ಹೇಳ್ದ ಏನಂದ ಏನು ಮಾಡ್ದ ಸುಮ್ಮನೆ ಇದ್ದ 10 ಮಾಸ ಸುಮ್ಮಾ ಎಂದಾರ ಎಲ್ಲಿ ಇಂದ 10 ತಿಂಗಳು ನಾನು ಸುಮ್ಮನೆ ಇದ್ದೆ ಮನೆಯಲ್ಲಿ ಅದಕ್ಕೆ ಅವನು ಫ್ರೆಂಡ್ಸ್ ಅನ್ನನ ಸ್ನೇಹಿತನ ಹೇಳಿದಂತೆ ಅದೇ போய் ಅಂತ ಯಜಮಾನ ಕಿಟ್ಟೆ ಹೇಳು ಅಬಿಡಿನ ಅದೇ ಹೋಗಿ ಆ ಯಜಮಾನನ ಬಳಿ ಹೋಗಿ ಹೇಳು அர்ப்பணி போறோம் கிட்ட மத்தே அலோதா என்னப்பா நெட் கேட்னே 10 மாசம் என்ன வேலை என்ன பண்ணின்னு 10 திங்களு ஏன் மாட்டா இதேப்பா சும்மா என்ன சார் சும்மனே இதே சார் நானு எப்படி என்ன இங்க இதே சும்மா என்ன சார் சும்மனே இதே நானு அதுக்கு அந்த யஜமான் சொன்னாரா யஜமான் எழுந்தந்த இன்னும் 2 மாசமும் போய் சும்மா இரு இன்னும் 2 திங்களு போய் சும்மனே இரு தான் சார் லைஃப் இதே ஜீவன நல்லா கேட்டா நீங்க என்ன சொல்லுவீங்களோ தெரியாது நிமன்னல்ல கேளுதே நீ ஏன் எழுதிரோ 10 மாசம் நீ என்ன செய்ய கொண்டிருந்தா 10 திங்களோ நீ ஏன் மாட்டா இத்ரி இந்த 2 மாசல 15 நாளும் போச்சு 2 திங்களாலே 15 தினா ஓய்த்து என்ன இருக்குது ஒரு மாசம் 15 நாள் இன்னும் அது 1 திங்களோ 15 தினா இதே லேடி அவனுடைய வாழ்க்கையை லூர்தல ஜீவனದಲ್ಲಿ ஒரு சவாலாக நீ ஏற்றுக்கொள் பிரியமானவர்களே நம்ம ஜீவனದಲ್ಲಿ ஒரு சவாலாகி ஸ்வீகரிசிக்கೊಳ್ಳಿ நான் உங்களுக்கு கொடுக்கிற காரியம் என்ன ನಾನು ನಿಮಗೆ ಕೊಡುವಂತ ಕಾರ್ಯಗಳು ಪಾಸ್ಟ್ ಜಮನಾತ ಇಲ್ಲ ಪಾಸ್ಟ್ ಪಾತ್ ಪ್ರಾರ್ಥನೆ ಮಾಡಿದ್ರೇನೆ ಅಲ್ಲ ಆಶ್ರಮ ಜಮನಾತ ಇಲ್ಲ ಆಶ್ರಮ ಪ್ರಾರ್ಥನೆ ಮಾಡಿದ್ರೆ ಸಾಲ ಜಮನಂಗೋ ಎಂಗಲಿಗೆ ಜಮನಂಗೋ ಎಂಗಲಿಗೆ ಜಮನಂಗೋ ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ಅಂತ ನಾನು ನಿಮಗೆ ಕೇಳ್ಕರೆ ಕೇಳಿ ನಾನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳ್ತೀನಿ ನಾನು ಉಂಗಲಿಗೆ ಜಮನಾದರೆ ಬೇರೆ ಯಾರ್ಕ ನಾನು ಜಮನ ನಿಮಗೆ ಪ್ರಾರ್ಥನೆ ಮಾಡಿದ್ರೆ ಬೇರೆ ಯಾರು ಪ್ರಾರ್ಥನೆ ನಾನು ಪಣ್ಣಿಂದಂಗರ ಅದು ಉಂಗಲಿಗೆ ತಿಳಿಯಾದ ನಾವು ಮಾಡ್ತಾನೆ ಇದೆ ಒಬ್ಬರು ವೀಟಕ್ಕೆ ಒಬ್ಬರು ಕುಟುಂಬಕ್ಕೆ ಒಂದೊಂದು ಮನೆಗೂ ಒಂದೊಂದು ಕುಟುಂಬಕ್ಕೆ ನಾವು ಜಪಂ ಮಣ್ಣಿ ಉಂಗಲುಕ್ಕೆ ಎಲ್ಲಾ ಕಾರ್ಯ ನಡೆಕದ ವಿಡ ನಾವು ಪ್ರಾರ್ಥನೆ ಮಾಡಿ ಎಲ್ಲಾ ಕಾರ್ಯಗಳು ನಡೆಯುವುದಕ್ಕಿಂತ ನೀ ಜಪಂ ಮಣ್ಣಿ ನೀವು ಪ್ರತಿಯೊಬ್ಬರು ಪ್ರಾರ್ಥನೆ ಮಾಡಬೇಕು ಹಲ್ಲೆಲೂಯಾ 10 ಮಾಸ ನೀನ ಪಣ್ಣಿಂದೆ 10 ತಿಂಗಳು ಏನು ಮಾಡ್ತಾ ಇದ್ರಿ ಜಪಂ ಮಣ್ಣಿ ಪ್ರಾರ್ಥನೆ ಮಾಡಿದ್ರಾ ವೇದ ವಾಸ್ತ್ಯ ಸತ್ಯವೇದನ ಓದಿದಿರಾ 10 ಮಾಸಲ ಜಪಂ ಮಣ್ಣಿಗಳ 10 ತಿಂಗಳು ಪ್ರಾರ್ಥನೆ ಮಾಡಿದ್ರಾ ವೇದ ವಾಸ್ತ್ಯಗಳ ಸತ್ಯವೇದನ ಓದಿದಿರಾ ನೇರತೆ ಯವಲ ಸೆಲು ಪಂಟಿ ಎಷ್ಟು ಖರ್ಚು ಮಾಡಿದಿರಾ ನೀನಾಗಿಟ್ಟಿಗಳೆ ವ್ಯರ್ಥವಾಗಿ ಕಳೆದಿದಿರಾ ಸಮಯ 10 ಪೂಚಿ 10 ತಿಂಗಳು ಹೋಯ್ತು ಒಂದು 2 ಮಾಸಮನ ಅಬಡಿ ಅಂದ್ರನ ಇನ್ನಿಗ ಇನ್ನು 2 ತಿಂಗಳು ಇರೇ ರೀತಿ ಇರ್ತೀನಿ ಅಂದ್ರೆ ಇತ್ತು ಆಲಸ ಡು ಇಟ್ ಯುವರ್ ಸೆಲ್ಫ್ ಉನಕ್ಕೆ ತಾನೇ ಈ ಕಾರ್ಯಗಳು ಸೇದಿದು ನಿನಗೆ ನಿನ್ನ ಕಾರ್ಯಗಳನ್ನು ಮಾಡಿಕೊಳ್ಳಬೇಕು ಮತ್ತೆ ಏನೋ ಸೇಯನಂತೆ ನೀ ವಿರುಂಬರಿಯೋ ಬೇರೆಯೊಬ್ಬರು ಏನು ಮಾಡಬೇಕಂತ ಇಷ್ಟಪಡುತ್ತೀಯೋ ಅದು ನೀಯೇ ಸೇಯ ಅದನ್ನ ನೀವೇ ಮಾಡಬೇಕು ಹಲ್ಲೆಲೂಯಾ ಹಲ್ಲೆಲೂಯಾ ಮತ್ತೆ ಜಾಮನನ್ನು ವಿರುಂಬರಂಗಳಾ ಬೇರೆಯೊಬ್ಬರು ಪ್ರಾರ್ಥನೆ ಮಾಡಬೇಕಂತ ಇಷ್ಟಪಡುತ್ತಾರೆ ನೀ ಮೊಟ್ಟಿ ಪೊಟ್ಟ ಜಾಮನೆ ನೀನು ಮೊಣಕಾಲ ಹಾಕಿ ಪ್ರಾರ್ಥನೆ ಮಾಡು ಉನಕ್ಕೆ ಉನಕ್ಕೆ ನೀ ಸೇಯಿದ್ಕೋ ನಿನಗೆ ನೀನೇ ಮಾಡಿಕೊಳ್ಳಬೇಕು ಉನ್ ಕಾಲಲ್ಲಿ ನಿಲ್ಲು ನಿನ್ನ ಕಾಲಿನಲ್ಲಿ ನೀನೇ ನಿಂತುಕೊಳ್ಳಬೇಕು ಹಲ್ಲೆಲೂಯಾ ಲಿಡಿಯ ಅವನுடைய ವಾಕ್ಯ ಒಂದು ಸವಾಲ್ ಲೂರ್ದಳ ಒಂದು ಜೀವನ ಒಂದು ಸವಾಲಾಗಿತ್ತು ನೋಡಿರಿ ರಕ್ತಾಂಬರ ವಿರ್ಕ್ರ ಪೆನ್ಮಣಿ ಒಂದು ರಕ್ತಾಂಬರವನ್ನು ಮಾರುವ ಒಂದು ಸಹೋದರ ಬಣಕಾರ ಪೆನ್ಮಣಿ ಒಂದು ಶ್ರೀಮಂತರ ಹೆಣ್ಣುಮಗಳು ನನ್ನ ಸೆಲ್ವಂ ಬೀಡು ಎಲ್ಲ ವೈತಿರಿದ ಪೆನ್ಮಣಿ ಒಂದು ಎಲ್ಲ ಶ್ರೀಮಂತತನ ಇದ್ದಂತ ಒಂದು ಹೆಣ್ಣುಮಗಳು ಅವರುடைய ಅಡಕ ಒಳುಕ ಅವಳ ಕಾರ್ಯಗಳು ಪ್ರಬಲಮಾಗಾದವರು ಒಂದು ಪ್ರಬಲ ಆಗದೇ ಇರುವಂತ ಒಂದು ಸಹೋದರ ಏಟ್ಟುಕೊಂಡ ಪರಗೆ ದೇವರನ್ನು ಸ್ವೀಕರಿಸಿದ ನಂತರ ಐರೋಪಾ ಕಂಡತ್ತಕ್ಕೆ ಒಂದು ಪೆನ್ಮಣಿ ಅಂತ ಹೆಸರು ಪೆಟ್ಟ ಲೀಡಿಯಾ ಕರಗಳೆ ತಟ್ಟಿ ಓರಲೇಚ ಐರೋಪಾ ಸೀಮೆಗೆ ಒಂದು ಒಳ್ಳೆ ಹೆಸರು ಕೊಂಡು ಬಂದಂತ ಲೂರ್ದಳು ಬರವಲೇ ನಮ್ಮ ಸಭೆಯಲ್ಲಿ ಅನೇಕರು ಅಂತ ಹೆಸರು ವೈತಿಕೊಂಡಿರಂದ ಸಭೆಯಲ್ಲಿ ಅನೇಕರು ಆ ಹೆಸರನ್ನು ಇಟ್ಕೊಂಡಿದ್ದರೆ ಲೀಡಿಯಾವನுடைய ಕ್ಯಾರೆಕ್ಟರ್ ಮೂಲಕ ಒಟ್ಟು ಅವರ ಗುಣಾತಿಶಯಗಳು ನಿಮ್ಮೊಳಗೆ ಬರವರೆ ಅರಿಯಾದ ಮಕ್ಕಳೇ ಒಂದು ಕೂಟ ಜನತೆ ಕೂಟನಂ ಒಂದು ಕೂಟ ಜನವನ್ನು ಅಲ್ಲಿ ಕೂಡಿಸಿದರು ಕೂಟ ಜನತೆ ಕೂಟಿ ಒಂದು ಕೂಟ ಜನವನ್ನು ಕೂಡಿಸಿ ಕಡಕರ ಓತ್ರ ಜಪ ಸಮುದ್ರ ತೀರದಲ್ಲಿ ಪ್ರಾರ್ಥನೆ ಮಾಡಿದರು ಎಂಗಮ್ಮ ಎಂಗ ವೀಟ್ಲೆ ಎದಿಲ್ಲ ನಮ್ಮ ತಾಯಿ ನಮ್ಮ ಎದುರು ಮನೆಯಲ್ಲಿ ಮರಾದ ಸುತ್ತಿ ಕಾಂಪೌಂಡ್ ಸ್ಟೇಜ್ ಸಿನಿಮಾ ಆಡರ್ ಸ್ಟೇಜ್ ಮೈ ಪೊಟ್ಟು ಪಂಗ ಎಂಗ ವೀಟ್ಲೆ ಒಂದು ಸ್ಟೇಜ್ ತರ ಹಾಕಿರ್ತಾರೆ ಅಲ್ಲಿ ಎಂಗಮ್ಮ ಅಂಗ ಕೂಟ ಜಪನೆಗ ಎಲ್ಲ ಅಲ್ಲಿ ಕರೆದು ಎಲ್ಲರನ್ನ ತಾಯಿಯಂದಿರನ್ನ ಕರೆದು ಪ್ರಾರ್ಥನೆ ಮಾಡಿ ಕೂಟ ವೀಟ್ಲೆ ನಡೆಯಾದೆ ಮನೆಯಲ್ಲಿ ನಡೆಯಲ್ಲ ಅಂದ್ರೆ ಮರದ ಕೆಳಗೆ ನಡೆಕ ಆ ಮರದ ಕೆಳಗೆ ನಡೆಯುತ್ತಿತ್ತು ಹಂಗೆ ಡ್ರಾಮಾ ಪಡುವಾಗ ಅಲ್ಲೇ ಡ್ರಾಮಾಗಳನ್ನೆಲ್ಲ ನಾಟಕಗಳನ್ನೆಲ್ಲ ಆಗ್ತಾ ಇತ್ತು ಪಾಟ್ ಇದೆಲ್ಲ
ಇದೆಲ್ಲ ನಡೀತಾ ಇತ್ತು ಒಂದು ವಾಕ್ಯವೇ ನಿಮ್ಮ ಜೀವನವನ್ನು ಅಪಡಿ ಅಮೈತಕೊಳ್ಳ ಆ ರೀತಿ ನೀವು ಸರಿ ಆಂಡವರಿಗೆ ಸಾಕ್ಷಿಯಾಗಿ ದೇವರಿಗೆ ಸಾಕ್ಷಿ ಉಳ್ಳವರಾಗಿರಿ ಬರಪೋಗಿರ ಮಾದಂಗಳೆಲ್ಲ ಬರುವಂತ ದಿನಗಳೆಲ್ಲ ಆಂಡವರ ಕಾರ್ಯಗಳು ದೇವರ ಕಾರ್ಯಗಳು ಆಂಡವರ ಮೊದಲಾಂ ಪ್ರಪಿನ ಕಾರ್ಯಗಳ ಧ್ಯಾನಿಕರ ನಾಟ್ಕಲ್ ಮೊದಲು ಹುಟ್ಟುವಳಿಕೆಯನ್ನು ಸತ್ಯತೆ ಅರಿಯಾದ ಮಕ್ಕಳೆ ಕೊಂಡು ವಾರುಂಗಲ್ ಸತ್ಯ ಅರಿಯದ ಮಕ್ಕಳನ್ನು ಕೊಂಡು ಬನ್ನಿ ಕತ್ತರಂಗಳೆ ಆಶೀರ್ವದಿಪಾಡ ದೇವರ ನಿಮ್ಮನ್ನು ಆಶೀರ್ವದಿಸಲಿ ಮುಳುಮೆಯಾಗಿ ಆಂಡವರಿಗೆ ಒಪ್ಪಿಕೊಡುಂಗಲ್ ಪೂರ್ತಿಯಾಗಿ ದೇವರಿಗೆ ಒಪ್ಪಿಸಿಕೊಡಿ ಆಮೇ ಅವರೇ ಸಾಂದಿರುಂಗಲ್ ಅವರನ್ನೇ ಆತುಕೊಂಡಿರಿ ನಿಶ್ಚಯ ಕತ್ತರಂಗಳೆ ಆಶೀರ್ವದಿಪಾಡ ದೇವರು ನಿಶ್ಚಯವಾಗಿ ನಿಮ್ಮನ್ನು ಆಶೀರ್ವದಿಸಲಿ ಸೇವಿ ಸಾಯಿಂಗಲ್ ಸುವಾರ್ತೆಗೆ ಕಿವಿಗೊಡಿರಿ ಆಂಡವರೇ ರಕ್ಷಕರೆಂದು ಅರಿಕೆ ಸೇಯಿಂಗಲ್ ದೇವರೇ ರಕ್ಷಕನೆಂದು ಅರಿಕೆ ಮಾಡಿರಿ ಉನ್ನೈ ಕಂಡು ಊಟ್ಲಕರುಂಗಲ್ಲ ವರ್ಣ ಆಂಡವರಿಗೆ ನಿನ್ನನ್ನು ನೋಡಿ ನಿನ್ನ ಮನೆಯವರೆಲ್ಲರೂ ಬರಬೇಕು ಒಂದು ಸುತ್ತಲಿರುವಂಗಲ್ಲ ವರ್ಣ ಸುತ್ತಲಿರುವವರೆಲ್ಲ ದೇವರ ಬಳಿಗೆ ಬರಬೇಕು ಆ ಊಳೆಕಾರಕ್ಕೆ ಉಣ್ಮೆ ಅಂದಂಗ ಅವರು ದೇವ ಸೇವಕರಿಗೆ ನಿಜವುಳ್ಳವರಾಗಿದ್ದರು ಮಾತ್ರವಲ್ಲ ಆಂಡವರೇ ಪ್ರಿಯಪಡುತ್ತಿರುವ ಒಂದು ಪೆನ್ಮಣಿಯಾ ಎಂದಾರ್ಗಳ ದೇವರನ್ನೇ ಪ್ರೀತಿಸುವವರಾಗಿದ್ದರು ಕತ್ತರ ಅವರ ಕಣ್ಣಲ್ಲಿ ಮುಡಿ ಜಾಮಾಡುವ ನಾವು ಕಣ್ಣುಗಳನ್ನು ಮುಚ್ಚಿ ಅರ್ಮಿಯಾನಂದ ಸಾಕ್ಷಿ ಚೀರೆ ನಾವು ಕೇಟು ಆಂಡವರೇ ದೇವರೇ ಒಳ್ಳೆ ಕಾರ್ಯಗಳನ್ನು ಸಂದೇಶವನ್ನು ಕೇಳಿದ್ದೇವೆ ವಾಕ್ಯ ನಾವು ಇಂದ ವೇಳೆ ಧ್ಯಾನಿತ ಆಂಡವರೇ ಲೂರ್ದಳ ಕಾರ್ಯಗಳನ್ನು ನಾವು ಧ್ಯಾನಿಸಿದ್ದೇವೆ ಐರೋಪಾ ಖಂಡತ್ರೆ ಮೊದಲು ಮೊದಲಾಗ ಆಂಡವರೇ ಏಟ್ಟುಕೊಂಡ ಒಂದು ಪೆನ್ಮಣಿ ಐರೋಪಾ ಸೀಮೆಯಲ್ಲಿ ಮೊದಲು ದೇವರನ್ನು ಸ್ವೀಕರಿಸಿ ಮಗಳು ತನ್ನೊಡೆ ವೀಟೈ ಊಳಿಯಕಾರರಿಗೆ ತರಂದು ಕೊಡುತ್ತ ಪೆನ್ಮಣಿ ಮನೆಯನ್ನು ಸೇವಕರಿಗೆ ಕೊಟ್ಟಂತ ಮಗಳಾಗಿದ್ದಾಳೆ ಆಂಡವರ ಆಲಯ ಆರಂಭ ಕಾರಣಮಾಯಿಂದ ಪೆನ್ಮಣಿ ಆಲಯಕ್ಕೆ ಆರಂಭವಾದ ಕಾರಣ ಅವಳಾಗಿದ್ದಳು ಬರುವಂತ ದಿನಗಳಲ್ಲಿ ನಾವು ಹೃದಯಕ್ಕೆ ಒಪ್ಪು ಕೊಡುತ್ತೆ ನಮ್ಮ ಹೃದಯಗಳನ್ನು ಒಪ್ಪಿಸಿಕೊಟ್ಟು ಲಿಡಿಯಾವೈ ಪೋಲ ನಾವು ಸೇವೆ ಸೇಯ ಕಿರುಬೈತಾರ ಲಿಡಿಯಾ ಲೂರ್ದಳ ಬಗ್ಗೆ ನಾವು ಸೇವೆ ಮಾಡುವಂತೆ ಸಹಾಯ ಮಾಡು ಆಶೀರ್ವದಿಕ ಮಡಿಯಾ ಆಶೀರ್ವಸ್ತು ದೇವರೇ ಆಂಡವರ ಯೇಸು ನಾಮದಲ್ಲಿ ಪಿದಾವೇ ದೇವರಾದ ಯೇಸು ಕ್ರಿಸ್ತುವಿನ ನಾಮದಲ್ಲಿ ತಂದೆಯೇ ಆಮೆನ್.